ಹಾಯ್ ಹಲೋ ವೆಲ್ಕಮ್ ಬ್ಯಾಕ್ ಸ್ನೇಹಿತರೆ. ಇವತ್ತಿನ ಹೊಸ ಬ್ಲಾಗ್ಗೆ ಸ್ವಾಗತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ದಿನ ನಾನು ಬಂದುಬಿಟ್ಟು ದಿ ಬರ್ಡ್ಸ್ ಆಫ್ ಪ್ಯಾರಡೈಸ್, ಇದು ಕನಕಪುರ ರೋಡಲ್ಲಿ ನಮಗೆ ಈ ಬರ್ಡ್ಸ್ ಆಫ್ ಪ್ಯಾರಡೈಸ್ನ ನೋಡ್ಬೋದು. ಇದೊಂದು ಕಂಪ್ಲೀಟ್ ಪ್ರಾಣಿಗಳ ಪ್ರಪಂಚ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಇಲ್ಲಿ ನೀವು ಪಕ್ಷಿಗಳನ್ನು ನೋಡ್ಬೋದು, ಪ್ರಾಣಿಗಳನ್ನು ನೋಡ್ಬೋದು, ಅದ್ರ ಜೊತೆಗೆ ರೆಪ್ಟೈಲ್ಸ್ ಆಗಿರ್ಬೋದು, ಸ್ನೇಕ್ಸ್ ಆಗಿರ್ಬೋದು, ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋನ ಶುರು ಮಾಡೋಣ. 2-3 ರೂಲ್ಸ್ ಇದೆ. ಸೊ ಪ್ರಾಣಿ ಜೊತೆ ಇಂಟ್ರ್ಯಾಕ್ಟ್ ಮಾಡುವಾಗ ಇಫ್ ಅಟ್ ಆಲ್ ಪ್ರಾಣಿ ನಿಮ್ಮ ಹತ್ರ ಬಂದು ಇಂಟ್ರಾಕ್ಷನ್ಗೆ ರೆಡಿ ಇದೆ, ಓಕೆ ಇದೆ ಅಂದರೆ ಯು ಕ್ಯಾನ್ ಪೆಟ್ ಟಚ್ ಮಾಡಿ ಇದು ಮಾಡ್ಬೋದು. ಅಕಸ್ಮಾತ್ ನಿಮ್ಮ ಹತ್ರ ಬಂದು ಹಾಗೆ ನಡ್ಕೊಂಡು ಹೋಗ್ತಿದ್ರೆ, ಇಫ್ ದೇ ಆರ್ ಅವಾಯ್ಡಿಂಗ್ ಲೆಟ್ ದೆಮ್ ಅವಾಯ್ಡ್, ಯು ಕ್ಯಾನ್ ಪೆಟ್ ದಿ ಅದರ್ ಆನಿಮಲ್, ಬೇರೆ ಪ್ರಾಣಿಗಳನ್ನ ನೀವು ಪೆಟ್ ಮಾಡ್ಬೋದು. ಮತ್ತು ಕೈ ತೊಳ್ಕೊಬೇಕು. ಇಫ್ ಯು ಅಟ್ ಆಲ್ ಯು ವಾಂಟ್ ವಾಶ್ ಯೋರ್ ಹ್ಯಾಂಡ್ಸ್ ಆಫ್ಟರ್ ಎವ್ರಿ ಆನಿಮಲ್, ಪ್ಲೇನ್ ವಾಟರಲ್ಲಿ ಕೈ ತೊಳ್ಕೊಳ್ಳಿ. ಹ್ಯಾಂಡ್ ಸ್ಯಾನಿಟೈಸರು ಅಥವಾ ಹ್ಯಾಂಡ್ ವಾಶ್ ಯೂಸ್ ಮಾಡೋದು ಬೇಡ. ಆಫ್ಟರ್ ಯು ಫಿನಿಶ್ ದ ಹೋಲ್ ಟೋರ್ ಅಥವಾ ತಿನ್ನೋಕ್ಕೆ ಮುಂಚೆ ಯು ಕ್ಯಾನ್ ವಾಶ್ ಯೋರ್ ಹ್ಯಾಂಡ್ಸ್ ವಿತ್ ಹ್ಯಾಂಡ್ ವಾಶ್ ಕೂಡ ಇದೆ, ಯು ಕ್ಯಾನ್ ಡೂ ದ್ಯಾಟ್. ಆ್ಯಂಡ್ ವಿಲ್ ಸ್ಟಾರ್ಟ್ ಆಫ್ ದ ಟೋರ್, ಸ್ಟಾರ್ಟ್ ಮಾಡೋಣ. ಕಮಾನ್ ಗೈಸ್, ಟೋಟಲಿ 6 ಸೆಕ್ಷನ್ಸ್ ಇರುತ್ತೆ, 6 ಸೆಕ್ಷನ್ನು. ಸೊ 6 ಸೆಕ್ಷನಲ್ಲಿ ಇಡೀ ಟೋರ್ ವಿಲ್ ಟೇಕ್ ಯು ಸಮ್ವೇರ್. ಸೊ ಕ್ಲೋಸ್ ಟು 8 ಸೆಕ್ಷನ್ಸ್ ಇದೆ. ವಿ ಹ್ಯಾವ್ ಅ ನ್ಯೂ ಸೆಕ್ಷನ್ ದಟ್ ಇಸ್ 2 more ಆ್ಯಡ್ ಆಗಿದೆ. ಸೊ ಇಡೀ ಸೆಷನ್ ನಿಮಗೆ ಒಂದು 2 hours, within 2 hours will show all the animals, you will interact. ಆಮೇಲೆ you guys can have your break. In between break ಬೇಕು ಅಂದರೆ you guys let me know. Small water break, snack breaks will have. Okay, ಬನ್ನಿ ಹೋಗೋಣ. Your first place will be main arena ಅಂತ ಹೇಳಿ. So here we have a lot of mammals ಅಂದರೆ ಇಲಿಗಳು ಮತ್ತು ಮೊಲ, ಈ ರೀತಿ ಇರುವಂಥ ಕೆಲವೊಂದು ಪ್ರಾಣಿಗಳಿದೆ. ವಿಲ್ ಗೋ ಇನ್ಸೈಡ್, you guys can take a look. ಆಮೇಲೆ ಇಂಟ್ರಾಕ್ಷನ್ ಸ್ಟಾರ್ಟ್ ಮಾಡಿ. ಎರಡು ಮಿಕ್ಸ್ ಆಗಿರೋ ಥರ ಇರುತ್ತೆ. ಮತ್ತೆ ಮರದ ಮೇಲ್ಗಡೆ ಎಲ್ಲಾದರೂ ಇದ್ರೆ ಇದು ಹಾರ್ಕೊಂಡು ಕೆಳಗಿಳಿಯುತ್ತೆ, ಹಾರ್ಕೊಂಡು ಮೇಲೆ ಹೋಗಲ್ಲ, ಹಾರ್ಕೊಂಡು ಕೆಳಗಿಳಿಯುತ್ತೆ. ಸೊ ಗ್ಲೈಡ್ ಮಾಡುತ್ತೆ ಹಿಂಗೆ. ದಟ್ ಇಸ್ ಶುಗರ್ ಗ್ಲೈಡ್ ಇದೆ. ಇದು ಡೆಗು ರ್ಯಾಟ್ಸ್, ಇಲ್ಲಿ ಕೆಲವೊಂದು ಮೊಲಗಳಿದೆ. ಸ್ಮಾಲ್ ಡಕ್ಲಿಂಗ್ಸ್. Elephant sighting go banana night. Okay guys, ellaru ಇಲ್ಲಿ ಬನ್ನಿ. Here you can sit. Introduce ಮಾಡಕ್ಕೆ ಮುಂಚೆ let me introduce this animal first. So ನನ್ನ ಹೆಸರು ಅಕ್ಷಯ್ ಅಂತ. I am a postgraduate in zoology in St. Joseph's University, and I've also been working around with urban wildlife. So ನಮ್ಮ ಬೆಂಗಳೂರು ಸುತ್ತಮುತ್ತ ಇರುವಂತಹ ವೈಲ್ಡ್ ಲೈಫ್, ಬೀಟ್ ಕ್ರೋಸ್ ಅಥವಾ ಹದ್ದುಗಳು, ಕೋತಿಗಳು, ಚಿಕ್ಕ ಜಾಕಲ್ಸ್, ನರಿಗಳು, ಚಿರತೆಗಳು, ವಿ ರೆಸ್ಕ್ಯೂ ದಮ್ ಆ್ಯಂಡ್ ರಿಹ್ಯಾಬಿಲಿಟೇಟ್ ಮತ್ತೆ ವೈಲ್ಡಿಗೆ ಬಿಡ್ತೀವಿ. So that there's a hospital called People for Animals Wildlife Hospital. So I've been working with them as well as with Birds of Paradise as an animal facilitator. ನಿಮಗೆ ಹೇಳ್ಕೊಡೋದಕ್ಕೆ ಟು ಟೀಚ್ ಯು ಅ ಫ್ಯೂ ಥಿಂಗ್ಸ್ ಅಬೌಟ್ ಆನಿಮಲ್ಸ್ ಆ್ಯಂಡ್ ದೆನ್ ಟು ಗಿವ್ ಯು ಫಾರ್ ಇಂಟ್ರಾಕ್ಷನ್. ಐ ವಿಲ್ ಬಿ ಯೋರ್ ಮ್ಯಾನ್ ಟುಡೇ. ಓಕೆ, ಇದನ್ನು ಗಿನಿ ಪಿಗ್ಸ್ ಅಂತ ಕರೀತಾರೆ. ಬಟ್ ಇದು ಸೇರೋದು ಇಲಿ ಜಾತಿಗೆ. ಇಟ್ ಬಿಲಾಂಗ್ಸ್ ಟು ದ ರೋಡೆಂಟ್ ಫ್ಯಾಮಿಲಿ. ಸೊ ಯೂಶಲಿ ಇಲಿಗಳಿಗೆ ಬಾಲ ಉದ್ದ ಇರುತ್ತಲ್ಲ, ಬಟ್ ಒನ್ ಸ್ಪೆಷಾಲಿಟಿ ಅಬೌಟ್ ದೀಸ್ ಗೈಸ್, ಇವತ್ತು ಬಾಲ ಇರಲ್ಲ. No tail, but belongs to the rodent family, and these guys are called guinea pigs. North America ಇಂದ ಬರುತ್ತೆ, and a lot of them breed here. ಇಲ್ಲೂ ಬ್ರೀಡ್ ಮಾಡ್ತಾರೆ, ನಮ್ಮ ಇಂಡಿಯಾದಲ್ಲೂ ಸಿಗುತ್ತೆ.
ವೆರಿ ಗುಡ್ ಪೆಟ್ಸ್. ಈ ಕೋಲ್ಡ್ ಟೆಂಪರೇಚರ್ಗೆಲ್ಲ ತಡಿಬೇಕು ಅಂತ ದೇ ಹ್ಯಾವ್ ವೆರಿ ಬಿಗರ್ ಕೋಟ್, ತುಂಬ ಉದ್ದವಾಗಿರೋ ಕೋಟ್ ಇರುತ್ತೆ. ಒನ್ ಫನ್ ಫ್ಯಾಕ್ಟ್ ಅಬೌಟ್ ದೀಸ್ ಗೈಸ್ ಆರ್, ನಾವು ಯಾವಾಗಲೂ ಒಂದು 10 ಸೆಕೆಂಡ್ ಒಂದ್ಸತಿ ಬ್ಲಿಂಕ್ ಮಾಡ್ತೀವಲ್ಲ ನಮ್ಮ ಕಣ್ಗಳನ್ನ, ಇವು 5 ನಿಮಿಷಕ್ಕೆ ಒಂದ್ಸತಿ ಬ್ಲಿಂಕ್ ಮಾಡುತ್ತೆ, ಮತ್ತೆ ಒಂದೊಂದ್ಸತಿ ಕಣ್ ತೆಕ್ಕೊಂಡೆ ನಿದ್ದೆ ಮಾಡುತ್ತೆ. ಸೊ ದೀಸ್ ಗೈಸ್ ಆರ್, ದಟ್ಸ್ ಒನ್ ಫನ್ ಫ್ಯಾಕ್ಟ್ ಅಬೌಟ್ ದೆಮ್. ಡಿಸ್ಟೆನ್ಸು ಓಡುತ್ತೆ, ನಿಂತ್ಕೊಳ್ಳುತ್ತೆ, ದೇ ವಿಲ್ ಸ್ಟಾಪ್. ಸೊ ಅದಕ್ಕೆ ದೀಸ್ ಗೈಸ್ ಆರ್ ವೆರಿ ಗುಡ್ ಪೆಟ್ಸ್. ಜನಕ್ಕೆ ಇಫ್ ದೇ ಆರ್ ಹ್ಯಾವಿಂಗ್ ರ್ಯಾಟ್ಸ್ ಇನ್ ದೇರ್ ಹೋಮ್, ರ್ಯಾಟ್ಸ್ ಅಥವಾ ಮೈಸ್, ಸೊ ದೇ ವಿಲ್ ಲೈಕ್ ಹ್ಯಾವಿಂಗ್ ದೀಸ್ ಕೈಂಡ್ ಆಫ್ ಪೆಟ್ಸ್. ಇದು ತಿನ್ನೋದು ಬರೀ ಗ್ರಾಸ್, ಪೂರ್ತಿ ಹರ್ಬಿವೋರಸ್, ಯಾವುದೇ ಥರದ ಮಾಂಸಾಹಾರಿ ಅಲ್ಲ. ಅಟ್ಲೀಸ್ಟ್ ಯಾವ ಥರ ಇದೆ ನೋಡೋಕ್ಕೆ, ಮ್ಯಾಕ್ಸಿಮಮ್ ಇಲಿಗಳ ಥರ, ವೈಟ್ ರ್ಯಾಟ್, ವೈಟ್ ಮೈಸ್ ಥರ. ಓಕೆ, ಸೊ ಯೂಶಲಿ ಪೀಪಲ್ ವಿಲ್ ಮಿಸ್ ಥಿಂಕ್ ಅಬೌಟ್ ದೆಮ್ ಲೈಕ್ ರ್ಯಾಟ್ಸ್, ಇಲಿಗಳು ಅಂತ ಅಂದ್ಕೊತಾರೆ. ಬಟ್ ಇಲಿ ಜಾತಿಗೆ ಸೇರಿದ್ದು, ಆದರೆ ಇಲಿಗಳಲ್ಲ. ದೀಸ್ ಗೈಸ್ ಆರ್ ಕಾಲ್ಡ್ ಜರ್ಬಿಲ್ಸ್. ಜರ್ಬಿಲ್ ಅಂತ ಕರೀತಾರೆ. ನಮ್ಮ ಮನೆಯಲ್ಲಿರುವಂಥ ಇಲಿಗಳು ಅದ್ರ ಹತ್ರ ಹೋದ್ರೆ ಓಡೋಗ್ಬಿಡುತ್ತೆ, ದೇ ವಿಲ್ ನಾಟ್ ಸ್ಟ್ಯಾಂಡ್. ಮತ್ತೆ ಅವ್ರ ಬಾಲ ಏನಿದೆ, ದೇ ಡೋಂಟ್ ಹ್ಯಾವ್ ಹೇರ್ ಇನ್ ದೇರ್ ಟೇಲ್, ಕೂದಲಿರಲ್ಲ. ಇವ್ರಿಗೆ ಕಂಪ್ಲೀಟ್ಲಿ ಬಾಲದಲ್ಲಿ ಕೂದಲಿರುತ್ತೆ. ಮತ್ತೆ ಮೈಯಲ್ಲಿ ಕೂಡ ದೇ ವಿಲ್ ಹ್ಯಾವ್ ಅ ಲಾಟ್ ಆಫ್ ಹೇರ್, ಕೂಲ್ ಟೆಂಪರೇಚರ್ಸ್ ಇಂದ ಇಡಕ್ಕೆ. ಯಾಕಂದ್ರೆ ದೀಸ್ ಗೈಸ್ ಕಮ್ ಫ್ರಮ್ ಮಂಗೋಲಿಯಾ, ಮಂಗೋಲಿಯನ್ ಜರ್ಬಿಲ್ಸ್ ಅಂತ ಕರೀತಾರೆ. ಒನ್ ಇಂಟ್ರೆಸ್ಟಿಂಗ್ ಥಿಂಗ್ ಅಬೌಟ್ ದೆಮ್ ಏನಪ್ಪಾ ಅಂತಂದ್ರೆ, ನೀವು ಕೈನ ಆದಷ್ಟು ಫ್ಲಾಟ್ ಆಗಿ ಇಟ್ಕೊಂಡು ಹಿಂಗೆ ಇದ್ರೆ ಹಿ ವಿಲ್ ಗೋ ಅರೌಂಡ್ ಎವ್ರಿವೇರ್. ಒಂದ್ಸತಿ ಸರ್ಚ್ ಮಾಡ್ತಾನೆ, ಮತ್ತೆ 2 ಕಾಲಲ್ಲಿ ಎದ್ದು ನಿಂತ್ಕೊಳ್ಳುತ್ತೆ. ಇಫ್ ಯು ಆರ್ ಹೋಲ್ಡಿಂಗ್ ಇಟ್ ಫಾರ್ ಲೈಕ್ 30 seconds, ನೀವು ಲಕ್ಕಿ ಇನಫ್ ಆಗಿದ್ರೆ ಯು ವಿಲ್ ಗೆಟ್ ಅ ಸ್ಟ್ಯಾಂಡಿಂಗ್ ಓವೇಷನ್ ಫ್ರಮ್ ದಿಸ್ ಗೈ. ಬಟ್ ನೀವು ಲಕ್ಕಿ ಇಲ್ಲ ಅಂದ್ರೂ ಒಂದು ಗಿಫ್ಟ್ ಕೊಡ್ತಾನೆ. ಆ ಗಿಫ್ಟ್ ಏನು ಅಂತ ಯು ಮೈಟ್ ಹ್ಯಾವ್ ಗೆಸ್ಟ್ ಗೊತ್ತಿರ್ಬೋದು ಅಂತ ಅನ್ಕೊಂತೀನಿ. ನೋಡಬೇಕು, ಚಿಕ್ಕದಾಗಿ ಪಿಕ್ಕಾಗಿ ಬರುತ್ತೆ, ಬಟ್ ಅದು ನಿಮ್ಮ ಕೈಗೆ ಅಂಟ್ಕೊಳ್ಳಲ್ಲ, ಡ್ರೈ ಆಗಿ ಕೆಳಗೆ ಬೀಳಿಸ್ಬೋದು. ಆ ಗಿಫ್ಟು ಇಲ್ಲ ಅಂದರೆ ಸ್ಟ್ಯಾಂಡಿಂಗ್ ಓವೇಷನ್ ಗಿಫ್ಟ್ ಸಿಗುತ್ತೆ. ಓಕೆ, ವೆಲ್, ವಾಟ್ ಆನಿಮಲ್ ಇಸ್ ದಿಸ್? ಯಾವ ಪ್ರಾಣಿ ಇದು? ಎಸ್, ದೀಸ್ ಆರ್ ಯುವರ್ ರ್ಯಾಬಿಟ್ಸ್. ಅಂಡ್ ಇದು ನಮ್ಮ ಇಂಡಿಯಾದಲ್ಲಿ ಸಿಗುವಂತಹ ರ್ಯಾಬಿಟ್ ಅಲ್ಲ. ದೀಸ್ ಗೈಸ್ ಆರ್ ಕಾಲ್ಡ್ ಅಂಗೋರಾ ರ್ಯಾಬಿಟ್ಸ್. ಇದನ್ನ ಅಂಗೋರಾ ರ್ಯಾಬಿಟ್ಸ್ ಅಂತ ಕರೀತಾರೆ. ಟರ್ಕಿಯಿಂದ ಬರುವಂತಹ ಒಂದು ಜಾತಿಯ ಮೊಲಗಳು. ಟರ್ಕಿಲಿ ಒಂದು ಜಾಗ ಇದೆ ಅಂಕಾರ ಅಂತ. ಜನರು ಆ ಜಾಗನ ಅಂಕಾರ ಅನ್ನೋದನ್ನ ಅಂಗೋರಾ ಕರೆದು ಇಟ್ ಟರ್ನ್ ಇಂಟು ಅಂಗೋರಾ. ಅಲ್ಲಿಂದ ಬರುವಂತಹ ರ್ಯಾಬಿಟ್ಸ್ ಯೂಸ್ ಅಂಗೋರಾ. ಒನ್ ಥಿಂಗ್ ಅಬೌಟ್ ದೆಮ್ ಇಸ್, ಹೌದು ಟರ್ಕಿ ಇಸ್ ಆಲ್ಸೋ ವೆರಿ ಕೋಲ್ಡ್ ಪ್ಲೇಸ್. ಆ ಜಾಗಕ್ಕೆ ಮೊಲಗಳು ಆ ರೀತಿ ಇಲ್ಲಿದಲ್ಲ, ದೇರ್ ಆರ್ ಫ್ಯೂ ರ್ಯಾಬಿಟ್ಸ್ ದೇ, ಆ ರೀತಿ ಕೂಲ್ ತುಂಬಾ ಚಿಕ್ಕದಿದೆ ಫಾರ್ ದ ಟೆಂಪರೇಚರ್ ದೇ ಕಾಂಟ್. ಸೊ ಅದಕ್ಕೆ ದೇ ನೀಡ್ ಅ ಥಿಕ್ಕರ್ ಕೋಟ್, ದಪ್ಪ ಕೋಟ್ ಇರಬೇಕು, ಲೈಕ್ ಆರ್ ಶಿಟ್ಜು ಡಾಗ್ಸ್. ದೇ ನೀಡ್ ಅ ಲಾರ್ಜರ್ ಕೋಟ್. ಅದಕ್ಕೆ ದೇ ಹ್ಯಾವ್ ಟೂ ಮೆನಿ ಹೇರ್ ಲೈಕ್ ದಿಸ್. ಸೊ ಎಸ್, ಯು ನೋ, ನಿಮ್ಮ ತೊಡೆ ಮೇಲೆ ಬರ್ತಾನೆ. ದಿಸ್ ಗೈ ವಿಲ್ ಕಮ್ ಅಂಡ್ ಸಿಟ್ ಆನ್ ಯುವರ್ ಲ್ಯಾಪ್ ಅಂಡ್ ನಾಟ್ ಲೈಕ್ ದ ಜರ್ಬಿಲ್, ಕೈ ಮೇಲೆ ಬರಲ್ಲ, ಅಂಡ್ ಕೀಪ್ ದೆಮ್ ಆನ್ ಯುವರ್ ಲ್ಯಾಪ್. ನಾವು ಮುಟ್ಟಕ್ಕಾಗ್ಲಿ ಎತ್ತಕ್ಕಾಗ್ಲಿ ಇಟ್ ಈಸ್ ಕ್ವೈಟ್ ಹಾರ್ಡ್. ಸೊ ಟ್ರೈನ್ ಗೈ ವಿಲ್ ಹೋಲ್ಡ್ ದಿಸ್ ಅಂಕಲ್. ಕ್ಯಾನ್ ಯು ಗೆಸ್ ಯಾವ ಪ್ರಾಣಿ ಇದು? ಸೊ ಇದನ್ನ ಹೆಡ್ಜಾಗ್ ಅಂತ ಕರೀತಾರೆ, ಹೆಡ್ಜಾಗ್. ಸೊ ಇವನ್ನ ಹೆಡ್ಜಾಗ್ಸ್ ಅಂತ ಕರೀತಾರೆ, ಮುಳ್ಳುಹಂದಿ ಅಲ್ಲ. ನೋಡೋದಕ್ಕೆ ಹಂದಿ ರೀತಿನೇ ಇದೆ. ಒಂದು ಸ್ಪೆಷಲ್ ಥಿಂಗ್ ಅಬೌಟ್ ದೆಮ್ ಇಸ್, ಇವಕ್ಕೆ ಭಯ ಆದ್ರೆ ದೇ ವಿಲ್ ಕಾಯಿಲ್ ಅಪ್ ಲೈಕ್ ಅ ಬಾಲ್, ಬಾಲ್ ತರ ಇತ್ತು, ಅಂಡ್ ದೆನ್ ರಿಲ್ಯಾಕ್ಸ್ ಆಗಿ ಇಟ್ ಓಪನ್. ಸೊ ಎಸ್, ನಾವು ಅಕಸ್ಮಾತ್ ಅದಕ್ಕೆ ಓಡಾಡುವಾಗಲೂ ಡಿಸ್ಟರ್ಬ್ ಮಾಡಿದ್ರೆ, ದಾರಿ ಕೊಡ್ದಿರಾ, these guys will turn into a ball, ಮತ್ತೆ yes, they will pick a lot. Slowly pick ಮಾಡ್ತಾರೆ, very slow. ಇದನ್ನ ದೀಸ್ ಗೈಸ್ ಆರ್ ಕಾಲ್ಡ್ ಕಯೂಗಾ ಡಕ್ಸ್. ಇದನ್ನ ಕಯೂಗಾ ಡಕ್ಸ್ ಅಂತ ಕರೀತಾರೆ. ಮತ್ತೆ ನಮ್ಮ ಈ ಎಲ್ ಸೆಕ್ಷನ್ ಅಲ್ಲಿ ವಿ ಹ್ಯಾವ್ ಡೊಮೆಸ್ಟಿಕ್ ಅನಿಮಲ್ಸ್, ನಮ್ಮ ನಾರ್ಮಲ್ ಫಾರ್ಮ್ ಅನಿಮಲ್ಸ್. ಬಟ್ ನಮ್ಮ ಭಾರತದಲ್ಲಿ ಸಿಗದೇ ಇರುವಂತಹ ತಳಿಗಳನ್ನ ನಾವು ಇಟ್ಟಿದ್ದೀವಿ. ಸೊ ಯೂಶಲಿ ಬಾತ್ಕೋಳಿಗಳು, ಅದೇ ಕುರಿಗಳು ಅಂತಾರೆ, ಬಟ್ ದೇ ಆರ್ ನಾಟ್ ಫ್ರಮ್ ಇಂಡಿಯಾ, ಬೇರೆ ಹೊರಗಿನ ದೇಶದಿಂದ ಇರೋದ್ರಿಂದ ಆಲ್ ಆಫ್ ದೀಸ್ ಪ್ರಾಣಿಗಳೆಲ್ಲರೂ ಎಕ್ಸಾಟಿಕ್ ಅನಿಮಲ್ಸ್ ಅಂತ ಕರೀತೀವಿ. ಸೊ ಈ ಒಂದು ಡಕ್ ಇರೋದು, ಇಟ್ ಈಸ್ ಕಾಲ್ಡ್ ಅ ಕಯೂಗಾ ಡಕ್. ಕಲಿಯುಗ ಅಲ್ಲ, ಕಯೂಗಾ ಅಂತ. ಈ ಒಂದು ಪರ್ಟಿಕ್ಯುಲರ್ ಡಕ್ ಬರೋದು ಅಮೆರಿಕಾ ಅಂತ. ದಿಸ್ ಇಸ್ ಅ ಅಮೆರಿಕನ್ ಬ್ರೀಡ್. ಸೊ ಬೇಸಿಕ್ಲಿ ನೇಚರಲ್ಲಿ ಸಿಗಲ್ಲ, ಕಾಡಲ್ಲಿ ಸಿಗಲ್ಲ. ಅಮೆರಿಕಾದಲ್ಲಿ ಕೂಡ ಕಾಡಲ್ಲಿ ಸಿಗಲ್ಲ ಈ ಪ್ರಾಣಿ. ನಾವೇ ಮನುಷ್ಯರು ತಯಾರಿಸಿರುವಂತಹ ಒಂದು ಪ್ರಾಣಿ. DNA ರಿಕಾಂಬಿನೆಂಟ್ ಟೆಕ್ನಾಲಜಿ. ಸೊ DNA ಮಿಕ್ಸ್ ಮಾಡಿ ದೇ ಬ್ರಿಂಗ್ ಔಟ್ ಅನ್ ಅನಿಮಲ್. ಸೊ ಎಸ್, ಈ ಒಂದು ಪ್ರಾಣಿನ humans are made. And one good thing about them is
ಪ್ರಾಣಿಗಳಲ್ಲಿ ನಾವೆಲ್ಲ ಪ್ರಾಣಿಗಳಲ್ಲೂ ಗಂಡು ಇರುವಂತಹ ಆನಿಮಲ್ಸ್ ಆಲ್ ಆಫ್ ದೆಮ್ ಆರ್ ವೆರಿ ಅಟ್ರಾಕ್ಟಿವ್, ತುಂಬಾ ಅಟ್ರಾಕ್ಟಿವ್ ಆಗಿ ಕಲರ್ಫುಲ್ ಆಗಿರುತ್ತೆ. ಸೊ ಅದೆಲ್ಲ ಅನಿಮಲ್ಸ್ ಅಲ್ಲೂ ಆಗುತ್ತೆ. ಬಟ್ ಹ್ಯೂಮನ್ಸ್ ಅಲ್ಲಿ ನಾವು ಹಂಗೆ ಒಪ್ಕೊಳಕ್ಕಾಗಲ್ಲ. ನಾವು ಅದು ಹೇಳ್ಬೋದು, ಹೇಳ್ದಿರಾ ಏನೋ ಇರ್ಬೋದು, ಬಟ್ ಎಸ್ ವಿ ಹ್ಯಾವ್ ಟು ಅಗ್ರಿ ದಟ್ ಗರ್ಲ್ಸ್ ಆರ್ ಅಟ್ರಾಕ್ಟಿವ್ ಇನ್ ಹ್ಯೂಮನ್ಸ್. ಬಟ್ ಇನ್ ಅನಿಮಲ್ಸ್, ಆಲ್ ದ ಅನಿಮಲ್ಸ್ ಗಂಡಸರು ಅಟ್ರಾಕ್ಟಿವ್. ಏನಕ್ಕೆ ಅಂದ್ರೆ ದೇ ಹ್ಯಾವ್ ಟು ಅಟ್ರಾಕ್ಟ್ ದ ಫೀಮೇಲ್. ಒಬ್ಬ ಹೆಣ್ಣನ್ನು ಅಟ್ರಾಕ್ಟ್ ಮಾಡಬೇಕು ಅಂದ್ರೆ ಗಂಡು ನೋಡೋಕೆ ಚೆನ್ನಾಗೇ ಇರಬೇಕು. ಬಟ್ ದ ಫೀಮೇಲ್ಸ್ ಆರ್ ನಾಟ್ ವೆರಿ ಅಟ್ರಾಕ್ಟಿವ್ ಕಲರ್ಸ್ ಎಲ್ಲ ಫೀಮೇಲ್ಸ್ಗೆ ಇರಲ್ಲ. ಏನಕ್ಕೆ? ರೆಸ್ಪಾನ್ಸಿಬಿಲಿಟೀಸ್ ಜಾಸ್ತಿ, ಮಕ್ಕಳು ಮಾಡ್ಬೇಕು, ಮರಿ ಮಾಡಬೇಕು, ಕಾವು ಕೊಡಬೇಕು. ಸೊ ಆಲ್ ಆಫ್ ದೀಸ್ ರೀಸನ್ಸ್ ಬೇರೆ ಪ್ರೆಡಿಟರ್ ಇಂದ ದೂರ ಇರಬೇಕು. ಸೊ ಗಂಡಿಗೆ ಓನ್ಲಿ ಅಟ್ರಾಕ್ಟ್ ಮಾಡೋದು ಮಾತ್ರ ಒಂದೇ ಕೆಲಸ, ಅದು ಮನುಷ್ಯರಲ್ಲೂ ಹೌದು, ಪ್ರಾಣಿಗಳಲ್ಲೂ. ಬಟ್ ಫೀಮೇಲ್ಸ್ ತುಂಬಾ ರೆಸ್ಪಾನ್ಸಿಬಲ್ ಆಗಿರ್ತಾರೆ. ದೇ ಹ್ಯಾವ್ ಟು ಟೇಕ್ ಕೇರ್ ಆಫ್ ದೇರ್ ಕಿಡ್ಸ್ ಅಂಡ್ ಆಲ್. ಸೊ ಅದೊಂದು ಕಾರಣಕ್ಕೆ ಇಲ್ಲಿರೋದು 3 ಕೂಡ ಮೇಲ್ಸ್, ಆಲ್ ಆಫ್ ದೆಮ್ ಆರ್ ಗಂಡುಗಳು. ಮತ್ತೆ ಇದೇ ರೀತಿ ಇದ್ರ ಫೆದರ್ಸ್ ನೀವು ನೋಡ್ತೀರಲ್ಲ, ಗ್ರೀನ್ ಟು ಬ್ಲೂ, ಸೂರ್ಯ ಕಿರಣ ಬಿದ್ದಾಗ ಫ್ಲಾಶ್ ಆಗಿ ಕಲರ್ ಚೇಂಜ್ ಆಗುತ್ತೆ. ಕಲರ್ ಚೇಂಜ್ ಅಂದ್ರೆ ಗ್ರೀನ್ ಇಂದ ಬ್ಲೂ ಶೇಡ್ ಯಾವ ಕಲರ್ ಬರುತ್ತೋ ಆ ಕಲರ್ ರಿಫ್ಲೆಕ್ಟ್ ಆಗುತ್ತೆ. ರೈಟ್, ಒಂದು ರಫ್ ಗೆಸ್ ತಗೊಳ್ಳಿ, ಯಾವ ಪಕ್ಷಿ ಅಂತ ಹೇಳಿ. 2 ಇದೆ, 2 ವಿಧವಾಗಿರುವಂತಹ ಪಕ್ಷಿಗಳು. ಓಕೆ, ಸೊ ಗೈಸ್ ಅಲ್ಲಿ ನೋಡ್ತಿದ್ದೀರಲ್ಲ ಚಿಕ್ಕದಾಗಿರೋ ಗ್ರೂಪ್, ಅಲ್ಲಿರುವಂಥದ್ದು ಎಲ್ಲವೂ ಡಕ್ಸ್. ಇದು ಉದ್ದವಾದ ಕತ್ತಿದೆ ಅಲ್ಲ, ದೋಸ್ ಆರ್ ಯುವರ್ ಗೀಸ್ ಇಲ್ಲ ಗೂಸ್. ಮೇಜರ್ ಡಿಫರೆನ್ಸ್ ನೋಡಿದ ತಕ್ಷಣ ಏನು ಹೇಳ್ಬೋದು ಅಂದ್ರೆ, ಬಂಪ್ ಇದೆ ಅಲ್ಲ, ಅದ್ರ ಬೀಕ್ ಮೇಲೆ ಬಂಪ್ ಇರೋದೆಲ್ಲ ಗೀಸು, ಫ್ಲಾಟ್ ಬೀಕ್ಸ್ ಇರೋದೆಲ್ಲ ಡಕ್ಸ್. ಸಿಂಪಲ್ ಆಗಿ ನೋಡಿದ್ರೆ ನಿಮ್ಗೊಂದು 5 ಗೂಸ್ ಸಿಗುತ್ತೆ. ಇಲ್ಲಿ 3 ಜನ ನೋಡಿ, ಇಲ್ಲೇ 5 ಜನ ಇದ್ದಾರೆ, ಇಲ್ಲಿ ಮಿಕ್ಕಿದ ಆ ಕಡೆ ಇರೋದೆಲ್ಲ ಡಕ್ಸ್. ಸೊ ಯೂಶಲಿ ಡಕ್ ಇಂಡಸ್ಟ್ರಿಯಲ್ಲಿ ಡಕ್ಸ್ನ ಪೌಲ್ಟ್ರಿ ಇಂಡಸ್ಟ್ರಿಗೆಲ್ಲ ಸಾಕೋರು, ಮರಿಗಳು ತಂದಾಗ ಗೊತ್ತಾಗಲ್ಲ ಇದು ಗೀಸಾ ಇಲ್ಲ ಡಕ್ಕಾ ಅಂತ. ಸೊ ಆ ಒಂದು ರೀಸನ್ಗೆ ನಾರ್ಮಲ್ ಜನರಿಗೂ ಕೂಡ ಅಷ್ಟಾಗಿ ಡಿಫ್ರೆನ್ಸ್ ಕಂಡುಹಿಡಿಯಕ್ಕೆ ಆಗಲ್ಲ ಅಂದ್ಬಿಟ್ಟು 2 ಒಟ್ಟಿಗೆ ಇಟ್ಟಿದ್ದೀವಿ. ಸೊ ದ್ಯಾಟ್ ವಿ ಕ್ಯಾನ್ ಟೆಲ್ ಯು ಹೌ ದ ಡಿಫ್ರೆನ್ಸ್ ಇಸ್. ಒಂದು ಕತ್ತು ಉದ್ದ ಇರುತ್ತೆ, ಆಮೇಲೆ ಬೀಕ್ ಮೇಲೆ ಹಂಪ್ ಇರುತ್ತೆ. ನೋಡಿ, ಅಬ್ಸರ್ವ್ ಮಾಡಿದ್ರೆ ಇವನೊಬ್ಬ, ಅವ್ನು ಬಿಟ್ರೆ ಇನ್ನು ಮಿಕ್ಕಿದೆಲ್ಲ ಡಕ್ಸ್. ಆಲ್ ಆಫ್ ದೀಸ್ ಆರ್ ಆಲ್ಸೋ ಗೀಸ್. ಓಕೆ, ಒಂದು 5 ರಿಂದ 6 ಗೀಸ್ ಇದೆ, ಇನ್ನು ಮಿಕ್ಕಿದೆಲ್ಲ ಯೋರ್ ಡಕ್ಸ್. ಮತ್ತೆ ಗೈಸ್ ನೋಡಿ, ನೀರಲ್ಲಿ ಇಳಿದ್ರು ಕೂಡ ಯಾರು ಒದ್ದೆ ಆಗಲ್ಲ. ನೀರಲ್ಲಿ ಇಳಿದ್ರು ಡಕ್ಸ್ ಒದ್ದೆ ಆಗಲ್ಲ, ಅವ್ರ ಬಾಡಿ ಪೂರ್ತಿ ದೇ ವಿಲ್ ನಾಟ್ ಬಿಕಮ್ ಲೈಕ್ ಬೇರೆ ಪಕ್ಷಿಗಳಿಗೆ ಒದ್ದೆ ಆದ್ರೆ ತುಂಬಾ ಸ್ಕಿನಿ ಆಗ್ಬಿಡುತ್ತೆ, ಮೂಳೆ ಇರೋ ತರ ಆಗ್ಬಿಡುತ್ತೆ. ಬಟ್ ದೀಸ್ ಗೈಸ್ ಡಕ್ಸ್ಗೆ ಏನೋ ಗೊತ್ತಾ, ಪ್ರತಿಯೊಂದು ಫೆದರ್ಸ್ ಇಂದಾನು ಅವ್ರಿಗೆ ಆಯಿಲ್ ಪ್ರೊಡ್ಯೂಸ್ ಮಾಡ್ತಾರೆ, ಎಣ್ಣೆ. ಚಿಕ್ಕಾಗಿ ವ್ಯಾಕ್ಸ್ ಬರುತ್ತಲ್ಲ, ನಮ್ಮ ಮೂಗ್ ಮೇಲೆಲ್ಲ ವ್ಯಾಕ್ಸ್ ಬರುತ್ತೆ. ಸೊ ಜಸ್ಟ್ ಲೈಕ್ ದಟ್ ಅವಾಗ ಫೆದರ್ಸ್ ಮೇಲೆ ಬರುತ್ತೆ. ಸೊ ಅದೇನ್ ಮಾಡುತ್ತೆ, ಆ ಆಯಿಲ್ ನ ತಗೊಂಡು ಎಲ್ಲಾ ಫೆದರ್ಸ್ ಸವಿಯುತ್ತೆ. ಸೊ ಫ್ರಮ್ ದ ಮೌತ್ ಇಟ್ ಪ್ರತಿಯೊಂದು ಫೆದರ್ಸ್ ಹಿಂಗ್ ಕ್ಲೀನ್ ಮಾಡ್ಕೊಳ್ಳುತ್ತಲ್ಲ, ಸೊ ಅದು ಅಪ್ಲೈ ಮಾಡ್ಕೊಂತಿರೋದು ವ್ಯಾಕ್ಸ್. ಸೊ ನನಗೆ ನೀರೊಳಗಡೆ ಇಳಿದ್ರು ಥಂಡಿ ಆಗ್ಬಾರ್ದು ಅನ್ನೋ ಒಂದು ಕಾರಣಕ್ಕೆ. ಸೊ ದಟ್ ಈಸ್ ಒನ್ ಥಿಂಗ್. ಬ್ಲ್ಯಾಕ್ ಸ್ವ್ಯಾನ್ ಅಂತ ಕೇಳ್ತಾರೆ. ರಾಜಹಂಸ ಕೇಳಿದ್ದೀರಾ? ಎಸ್, ಆ ರಾಜಹಂಸ ಬಸ್ಸಲ್ಲಿ ಇರುವಂತಹ ಸಿಂಬಲ್ ಕೂಡ ಇಟ್ ಇಸ್ ಸ್ವಾನ್ಸ್ ಓನ್ಲಿ. ಅಂಡ್ ದೀಸ್ ಗೈಸ್ ಆರ್ ಕಾಲ್ಡ್ ಲವ್ ಬರ್ಡ್ಸ್, ಸಿಂಬಲ್ ಆಫ್ ಲವ್. ಲವ್ ಬರ್ಡ್ಸ್ ಅಂತ ಕರೀತಾರೆ. ಲವ್ ಬರ್ಡ್ಸ್ ಡಿಫ್ರೆಂಟ್, ಚಿಕ್ಕದಾಗಿ ಬರುತ್ತಲ್ಲ ಬದ್ದೀಸ್ ಅಂತ, ಅದನ್ನ ಪ್ರಾಪರ್ ಲವ್ ಬರ್ಡ್ಸ್ ಅಂತಾರೆ. ಬಟ್ ಇದನ್ನ ದೇ ಆರ್ ಆಲ್ಸೋ ಕಾಲ್ಡ್ ದ ಸಿಂಬಲ್ ಆಫ್ ಲವ್, ಪ್ರೀತಿಯ ಸಂಕೇತ. ವೈ ಡು ದೇ ಕಾಲ್ ದಟ್? ಏನಕ್ಕೆ ಇರ್ಬೋದು? ಕರೆಕ್ಟ್, ಎರಡು ಹಿಂಗ್ ಅಟ್ಯಾಚ್ ಆಗಿ ದೇ ಬೋತ್ ಕಮ್ಯುನಿಕೇಟ್ ಅಂಡ್ ಬಿಕಮ್ಸ್ ಅ ಹಾರ್ಟ್ ಶೇಪ್. ನೋ, ಎಸ್, ಅದು ಕೂಡ ಒಂದು ವಿಜುವಲ್ ರೀಸನ್. ನೋಡಿದ ತಕ್ಷಣ ಅದು ಹಂಗ್ ಮಾಡುತ್ತೆ, ದೇ ಬೋತ್ ಸಿಟ್ ಲೈಕ್ ದಿಸ್. ದಟ್ ಇಸ್ ಒನ್ ರೀಸನ್. ಸೈಂಟಿಫಿಕ್ ರೀಸನ್ ಹೇಳ್ಬೇಕು ಅಂದ್ರೆ, ಅದು ಮೇಟ್ ಯಾವ ಜೋಡಿ ಜೊತೆ ಮಿಂಗಲ್ ಆಗುತ್ತೆ, ಫಸ್ಟ್ ಇಂದ ಎಂಡ್ ವರ್ಗೂ ಇಟ್ ವಿಲ್ ಹ್ಯಾವ್ ಓನ್ಲಿ ಒನ್ ಪಾರ್ಟ್. ಸೊ ಗಂಡಾಗಿರ್ಲಿ ಹೆಣ್ಣಾಗಿರ್ಲಿ, ದೇ ಆರ್ ರಿಯಲಿ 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 ಆನೆಸ್ಟ್. ಸೊ ನೋ ಚೀಟಿಂಗ್, ನೋ ಬಿಚಿಂಗ್, ನೋ ಡಿಚಿಂಗ್, ನೋ ನಥಿಂಗ್. ಬಟ್ ದೀಸ್ ಗೈಸ್ ಮೋನೋಗ್ಯಾಮಸ್, ಅದನ್ನ ಮೋನೋಗ್ಯಾಮಸ್ ಅಂತಾರೆ. ಇಡೀ ಜೀವನ ಪೂರ್ತಿ ಒಬ್ಬರೇ ಪೇರ್. ಸೊ ಇಫ್ ಅಟ್ ಆಲ್ ಒಂದು ಜೋಡಿ ಸತ್ತೋದ್ರೆ, ಗಂಡು ಇಲ್ಲ ಹೆಣ್ಣು ಸತ್ತೋದ್ರೆ, ದಿ ಅದರ್ ಬರ್ಡ್ ಏನ್ ಮಾಡುತ್ತೆ ಗೊತ್ತಾ? ಊಟ ತಿಂದಿರಾ ದೇ ವಿಲ್ ಸ್ಟಾರ್ವ್ ಟು ಡೆತ್. ಸತ್ತೋಗೋವರೆಗೂ ಊಟ ತಿನ್ನಲ್ಲ, ದೇ ವಿಲ್ ನಾಟ್ ಈಟ್. ಅಂಡ್ ದೇ ವಿಲ್ ಡೂ ಸಮಥಿಂಗ್ ಕಾಲ್ಡ್, ಮರದ ಮೇಲೆ ಹತ್ತಿ, ದೀಸ್ ಗೈಸ್ ಕಾಂಟ್ ಫ್ಲೈ ಫಾರ್ ಅ ಲಾಂಗ್ ಟೈಮ್. ತುಂಬಾ ದೂರ ಎಲ್ಲ ಹಾರಕ್ ಆಗಲ್ಲ, ಇದಕ್ಕೆ ಭಾರ ಜಾಸ್ತಿ ಇದೆ. ಬಟ್ ದೇರ್ ವಿಂಗ್ ಸ್ಪ್ಯಾನ್ 2 ರೆಕ್ಕೆ ಸ್ಪ್ರೆಡ್ ಮಾಡಿದ್ರೆ 2 ರಿಂದ 3 ಮೀಟರ್ ಬರುತ್ತೆ. 2 meters ದೇ ಕ್ಯಾನ್ ಸ್ಪ್ರೆಡ್ ದೇರ್ ವಿಂಗ್ ಸ್ಪ್ಯಾನ್ಸ್. ಬಟ್ ಹಾರಕ್ ಆಗಲ್ಲ. ಅದೇ ಕಾರಣಕ್ಕೆ ಮರ ಹತ್ಬಿಟ್ಟು ಜೋಡಿ ಇಲ್ಲ ಅಂತಂದ್ರೆ ಮರದಿಂದ ಎಗ್ರಿ ದೇ ವಿಲ್ ಫಾಲ್ ಡೌನ್ ಅಂಡ್ ಜಂಪ್ ಅಪ್. ಎಸ್, ದೇ ವಿಲ್ ಲಿಟರಲಿ ಡೂ ದಟ್.
ನಾವು ತಮಾಷೆಗೆ ಹೇಳ್ಬೋದು ಮರ ಹತ್ತಿ ಏನಕ್ಕೆ ಕೆಳಗಿಳಿಯುತ್ತೆ ಅಂತ, ಬಟ್ ಎಸ್ ಮರ ದೇ ವಿಲ್ ಟ್ರೈ ಟು ಫ್ಲೈ ಅಪ್ ಅಂಟಿಲ್ ದ ಟ್ರೀ, ಹತ್ಬಿಟ್ಟು ಗ್ರ್ಯಾಬ್ ಮಾಡ್ಕೊಂಡು ಎದುರು ಬಿಡುತ್ತೆ. ಸೊ ದೇ ಡೋಂಟ್ ಲೈಕ್ ಬೀಯಿಂಗ್ ಅಲೋನ್, ಒಬ್ಬರೇ ಇರಕ್ಕೆ ಇಷ್ಟ. ಗಂಡನ್ನ ಮುಂದೆ ನಿಲ್ಲಿಸ್ಕೊಂಡು ದ ಲೇಡಿ ವಿಲ್ ಬಿ ಬ್ಯಾಕ್. ಸೊ ದ ಗೈ ಇಸ್ ದ ಬಾಡಿ ಗಾರ್ಡ್ ಫಾರ್ ದ ಲೈಫ್ ಟೈಮ್. ಸೊ ಯಾರೇ ನಾನು ಹತ್ರ ಹೋದ್ರು ಇವನೇ ಗಂಡು, ಆಲ್ರೆಡಿ ಅವಳಲ್ಲಿ ಕೂತಿದ್ದಾಳೆ ಅಂತ ಕಾಯ್ಕೊಂಡಿದ್ದಾನೆ. ನಾನು ಅಕಸ್ಮಾತ್ ಒಳಗಡೆ ಹೋದ್ರೆ ಸಿ ವಾಟ್ ವಿಲ್ ಡು, ಹಿ ಈಸ್ ಆಲ್ರೆಡಿ ಕಮಿಂಗ್. ನೀನು ಹತ್ರ ಬಂದು ನಾನು ನಿನ್ನ ಹತ್ರ ಬರ್ತೀನಿ ಬಿಫೋರ್ ಯು ಕಂಪನಿ. ದಿಸ್ ಗೈ ವಿಲ್ ಟೆಲ್ ಇಫ್ ಐ ಟ್ರೈಂಗ್ ಟು ಗೋ ಟು ಹರ್, ಅವಳ ಹತ್ರ ನಡ್ಕೊಂಡು ಹೋಗ್ಬೇಕು ಅಂದ್ರೆ ಅವ್ನು ಹೋಗಿ ಗಾರ್ಡ್ ಕೊಡ್ತಾರೆ. ಸೊ ಈಸ್ ಟ್ರೈಂಗ್ ಟು ಸೇವ್ ಹರ್ ಫ್ರಮ್ ಮೀ. ಈ ಪರ್ಟಿಕ್ಯುಲರ್ ಸೌಂಡು ನಾನು ಬಂದಾಗ ಮಾತ್ರ ಯಾವಾಗಲೂ ಹಾಗೆ ಆಗುತ್ತೆ. ಯಾಕಂದ್ರೆ ಕಂಪ್ಲೀಟ್ಲಿ ನನ್ನ ಚೆನ್ನಾಗಿ ಮುಕ್ಕೊಂತ ಇದ್ದಾರೆ. ನನ್ನ ಮಕ್ಕಳು ನನಗೆ ಪ್ರೈವಸಿ ಬಿಡಲ್ಲ, 10 ಜನ ಕರ್ಕೊಂಡ್ ಬಂದ್ಬಿಡ್ತಾರೆ. ನನಗೆ ಇಫ್ ಐ ವಾಂಟ್ ಪ್ರೈವಸಿ ಆಲ್ಸೋ ದೇ ಆರ್ ನಾಟ್ ಗೋನ್ ಲೀವ್. ಒಳಗಿದ್ರು ಬಿಡಲ್ಲ, ಹೊರಗಡೆ ಇದ್ರೂ ಬಿಡಲ್ಲ ಅಂದ್ಬಿಟ್ಟು ಎಸ್ ದಟ್ಸ್ ವಾಟ್ ದೇ ಆರ್ ಡಿಸ್ಕಸಿಂಗ್ ಆಲ್ರೆಡಿ. ಬೈಕ್ ಆಲ್ ದ ಗೈಸ್, ಆರ್ಮಿ ಗೈಸ್ ಇರ್ತಾರಲ್ಲ ಹುಡುಗರು, ದೇ ವಿಲ್ ವೇರ್ ಐ ಮಾಸ್ಕ್, ಕಣ್ಣು ಒಂದು ಬ್ಯಾಂಡ್ ಕಟ್ಕೊಳ್ತಾರೆ ರೆಡ್ ಕಲರ್ ರೀತಿ. ಸೊ ಆ ಒಂದು ಫ್ಯಾಷನ್ ಇನ್ಸ್ಪೈರ್ ಆಗೋದು ಈ ಒಂದು ಡಕ್ಸ್ ಇದನ್ನ ಊಟಕ್ಕೆ ಯೂಸ್ ಮಾಡೋದು, ಮ್ಯೂಸಿಕ್ ಶೋ ಪರ್ಪಸ್. ಸೊ ಯಾರಾದರೂ ಡಕ್ಸ್ನ ಸಾಕಬೇಕು ಫಾರ್ಮಲ್ಲಿ ಅಂದರೆ ಇರುವಂಥ ಚಿಕನ್ಸ್ ನಾಟ್ ಯುವರ್ ನಾರ್ಮಲ್ ಚಿಕನ್. ನಾರ್ಮಲ್ ಕೋಳಿಗಳಲ್ಲ, ಮೋಸ್ಟ್ ಆಫ್ ಇಟ್ ಕೋಳಿಗಳು ಇದರಲ್ಲಿರೋದು ಶೋ ಪರ್ಪಸ್ಗೆ ಯೂಸ್ ಮಾಡ್ತಾರೆ. ನಾವು ಡಾಗ್ ಶೋ ಮಾಡ್ತೀವಲ್ಲ, ದ ಒನ್ ದಟ್ ಈಸ್ ಲುಕಿಂಗ್ ವೆರಿ ಪ್ರಿಟಿ ಮತ್ತೆ ಲಾಂಗ್ ಹೇರ್ ಇರೋದಕ್ಕೆ ಅವಾರ್ಡ್ ಕೊಡ್ತೀವಿ. ಅದೇ ರೀತಿ ಇಲ್ಲಿರುವಂಥ ಡಕ್ಸ್ಗೆ, ಐ ಮೀನ್ ಚಿಕನ್ಸ್ಗೆ, ಇಲ್ಲಿ ಇದೆಯಲ್ಲ ಚಿಕನ್ ಆನ್ ದ ರೈಟ್ ಸೈಡ್, ದಟ್ ಈಸ್ ಕಾಲ್ಡ್ ಎ ಸಿಲ್ಕಿ ಚಿಕನ್. ಸೊ ನಮ್ಮ ಚಿಕನ್ ಇಂಡಸ್ಟ್ರಿ ಬ್ರೀಡ್ಗಳಲ್ಲೆಲ್ಲ ಕಿಮ್ ಕಾರ್ಡಾಶನ್ ಇಲ್ಲ ಅಂದ್ರೆ ನಮ್ಮ ಕನ್ನಡ ಇಂಡಸ್ಟ್ರಿಲಿ ಹೇಳ್ಬೇಕಂದ್ರೆ ರಮ್ಯಾ ಇದ್ದಂಗೆ, ನೋಡೋದಕ್ಕೆ ವೆರಿ ಬ್ಯೂಟಿಫುಲ್. ಸೊ ಅದಕ್ಕೆ KFC ಇಲ್ಲ ವೆನ್ಕಾಪ್ ಬ್ಯಾನರ್ಸ್ ಬರುತ್ತಲ್ಲ, ಬ್ಯಾನರ್ಸ್ ಫೋಟೋ ಶೂಟ್ಗೆ ಒಂದು ಒಳ್ಳೆ ಚಿಕನ್ ಬೇಕು, ನಮಗೆ ಬಾಡಿ ಕ್ಲೀನ್ ಆಗಿರ್ಬೇಕು, ಅದಕ್ಕೆ ಗಲೀಜಾಗಲ್ಲ, ನಾವು ಗಲೀಜಲ್ಲಿ ಬಿಟ್ಟರು ಗಲೀಜಾಗಲ್ಲ. ಅದಕ್ಕೆ ವೆರಿ ಸಿಲ್ಕಿ ಚಿಕನ್, ಮತ್ತೆ ಅದಾಗ ಅದೇ ಗ್ರೂಮ್ ಮಾಡ್ಕೊಳ್ಳುತ್ತೆ. ಸೊ ದೋಸ್ ಗೈಸ್ ಆರ್ ಯೂಸ್ ಫಾರ್ ಫೋಟೋ ಶೂಟ್ ಪರ್ಪಸ್, ನಮ್ಮ ಮಾಡೆಲ್ಗಳ ಥರ. ದಟ್ ಈಸ್ ಒನ್ ಥಿಂಗ್. ಆ್ಯಂಡ್ ದ ಸೇಮ್ ಗೈ ಇಲ್ಲಿ ಮಧ್ಯದಲ್ಲಿ ಒಬ್ಬ ನಡ್ಕೊಂಡು ಹೋದ ನೋಡಿ, ದ ಸೇಮ್ ಕೈಂಡ್ ಆಫ್ ಬ್ರೀಡ್, ಬಟ್ ಅದು ಚಿಕ್ಕದು. ಒನ್ ಚಿಕನ್ ದಟ್ ಈಸ್ ಪೆಕಿಂಗ್ ಆನ್ ದ ಅದರ್ ಚಿಕನ್, ಕುಕ್ತಾ ಇದೆ ಅಲ್ಲ ಇದರ ಹತ್ರ ರೆಕ್ಕೆಗಳಿಗೆ, ಆ ಒಂದು ಚಿಕನ್ ಫುಲ್ ಕರೆಂಟ್ ಹೊಡೆದಿರೋಂಗಿದೆ. ಬಟ್ ದಟ್ ಚಿಕನ್ ಇಸ್ ಕಾಲ್ಡ್ ಅ ಫ್ರಿಲ್ ಬ್ಯಾಕ್ ಚಿಕನ್. ಸೊ ಫ್ರಿಲ್ ಅಂದ್ರೆ ಉಲ್ಟಾ ತಿರುಗಿರೋದು, ಅದ್ರ ರೆಕ್ಕೆಗಳೆಲ್ಲ ಉಲ್ಟಾ ತಿರುಗಿರುತ್ತೆ, ಅದು ಕೂಡ ಶೋ ಪರ್ಪಸ್ ಯೂಸ್ ಮಾಡೋದು. ದ ಲಾಸ್ಟ್ ಚಿಕನ್ ದಟ್ ಐ ವಾಂಟ್ ಟು ಟೆಲ್ ಯು, ಇವನು ಇಲ್ಲಿ ನಿಂತಿದ್ದಾನಲ್ಲ ಗೇಟ್ ಹಿಂದೆಗಡೆ, ದಟ್ ಈಸ್ ಕಾಲ್ಡ್ ಅ ಬ್ರಹ್ಮ ಚಿಕನ್. ಸೊ ಇಡೀ ಚಿಕನ್ ಇಂಡಸ್ಟ್ರಿಗಳಲ್ಲಿ, ಚಿಕನ್ ಬ್ರೀಡ್ಗಳಲ್ಲಿ ಅತ್ಯಂತ ದೊಡ್ಡದಾಗಿ ಬೆಳೆಯುವಂತಹ ಕೋಳಿ. ಓಕೆ, ದೀಸ್ ಗೈಸ್ ಆರ್ ಯುವರ್ ನಾರ್ಮಲ್, ನೀವು ನೋಡಿರ್ತೀರಾ ಬಣ್ಣೂರು ಕುರಿಗಳು. ಇದು ಗಂಡು, ಇದ್ರದ್ದು ಕಲರ್ ನೋಡ್ಕೊಂಡ್ಬಿಡಿ, ಪೂರ್ತಿ ರೆಡ್ ಆಗಿರುತ್ತೆ, ಇಲ್ಲಾಂದ್ರೆ ಪೂರ್ತಿ ಈ ತರ ಡಿಮ್ ಆಗಿರುತ್ತೆ ಕಲರ್. ಓಕೆ, ಮತ್ತೆ ನಮ್ಮ ನವಿಲ್ ತರಾನೇ ಇವು ಕೂಡ ರೆಕ್ಕೆಗಳೆಲ್ಲ ಪೂರ್ತಿ ತೆಗೆದು ಬಿಕಮ್ ಲೈಕ್ ದಟ್. ಬಟ್ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಹೇಳ್ತೀನಿ ಅಂದ್ರೆ ಈ ಒಂದು ಟರ್ಕಿ ಎನ್ಕ್ಲೋಜರ್ ಬಗ್ಗೆ, ಇವರೆಲ್ಲ ಮರಿಗಳು, 4 ಮರಿ ಇದೆ, ಅಲ್ಲೊಬ್ಳು ಹೆಣ್ಣಿದ್ದಾಳೆ. ಸೊ ದಟ್ ಈಸ್ ದ ಫೀಮೇಲ್ ವಿತ್ ದಿಸ್ ಗೈ, ಇವನ್ ಜೊತೆ ಜೋಡಿ ಆಗುತ್ತೆ. ಇವೆನ್ಚುಲಿ ಮುಂಚೆ ಇವರಿಬ್ರು ಜೊತೆಗಿದ್ರು. ಸೊ ನಾರ್ಮಲ್ ಸ್ಟೋರಿಗಳು ಹೋಗುತ್ತಲ್ಲ, ಒಂದೂರಲ್ಲಿ ಒಬ್ಬ ರಾಜ ಇದ್ದ, ಒಬ್ಬಳು ಮುದ್ದಾದ ರಾಣಿ ಇದ್ಲು, ಅವ್ರಿಗೊಂದು 4 ಜನ ಮಕ್ಕಳಿದ್ರು, ಮುದ್ದಾಗಿರೋ ಮಕ್ಕಳು. ಎಸ್, ಆ ಮಕ್ಕಳು ಇವೇನೆ. ಬಟ್ ಆ ಒಂದು ಹೆಣ್ಣು ಟರ್ಕಿ ಏನ್ ಮಾಡಿದೆ ಅಂದ್ರೆ, ಇವೆನ್ಚುಲಿ ಇವನ್ ಜೊತೆ ಮೇಟ್ ಮಾಡಿ ಎಸ್ 4 ಕಿಡ್ಸ್ ಬಂದಿದೆ. ಬಟ್ ಅವಳಿಗೆ ಯಾವಾಗ ಬೇಕು ಅವಾಗ ಮಾತ್ರ ಇಲ್ಲಿಗೆ ಬರ್ತಾಳೆ, ಗಂಡನ ಮನೇಲೇ ಇರ್ಬೇಕು ಅನ್ನೋ ರೂಲ್ಸ್ ಬರೀ ನಾವು ಇಟ್ಕೊಂಡಿರೋದು. ಬಟ್ ದಿಸ್ ಗರ್ಲ್ ಬರ್ತಾಳೆ, ಇವನ್ನ ಮಾತಾಡ್ಸಲ್ಲ, ಮಕ್ಕಳನ್ನ ಮಾತಾಡ್ಸ್ಕೊಂಡು ಹೋಗ್ಬಿಡ್ತಾಳೆ. ಅವನಿಗೆ ಎಷ್ಟು ದುಃಖ ಆಗಿದೆ, ಹೌ ಸ್ಯಾಡ್ ಹಿ ಹ್ಯಾಸ್ ಬಿಕಮ್ ಇಸ್. ನೀವು ಇಡೀ ಎನ್ಕ್ಲೋಸರ್ ನೋಡ್ಬೋದು, ಫ್ಲಾಟ್ ಆಗಿದೆ, ಇಟ್ ಇಸ್ ಫ್ಲಾಟ್. ಓನ್ಲಿ ಹಿಯರ್ ಈ ಕಾರ್ನರ್ ಅಲ್ಲಿ ಮಾತ್ರ ಡಿಪ್ರೆಷನ್ ಆಗಿದೆ. ಸೊ ಗಂಡು ಕೂಡ, ದ ಮೇಲ್ ಇಸ್ ಆಲ್ಸೋ ಡಿಪ್ರೆಸ್ಡ್. ಆ ಚೈನೀಸ್ ರೀಜನ್ ಇರುತ್ತಲ್ಲ, ಹಿಮಾಲಯ, ಚೈನೀಸ್, ಮೇಘಾಲಯ ರೀಜನ್, ಆ ಬೆಟ್ಟ ಜಾಗದಲ್ಲಿ ಈ ಒಂದು ಜಿಂಗೋಸ್ ಇದೆ. What is this animal? What can you see here? Ostrich. Yes. Which may be something new. ಹೊಸದಾಗಿರ್ಬೋದು, ಅಥವಾ you might have already listened to it. Okay. Ostriches are one of the largest birds. ವಿಶ್ವದಲ್ಲಿ ಅತ್ಯಂತ ದೊಡ್ಡ ಪಕ್ಷಿ, the biggest bird in the world. And these guys will weigh somewhere around 200 to 250 kg.
ಸೊ 200 to 250 kgs these guys can go. ಮತ್ತೆ 7 ರಿಂದ 8 ಅಡಿ ಹೈಟ್ ಬೆಳೆಯುತ್ತೆ. ಸೊ these guys are already somewhere between 6 feet, 6.5 feet. 7 ರಿಂದ 8 ಅಡಿವರೆಗೂ ಹೋಗುತ್ತೆ ಸೈಜ್. ಓಕೆ, ಅಂಡ್ ಎನಿಥಿಂಗ್ ಅಬೌಟ್ ದಿಸ್ ಅನಿಮಲ್ ಯು ಕನ್ಸಿಡರ್ ಇಸ್ ದ ಬಿಗ್ಗೆಸ್ಟ್. ಇಟ್ಸ್ ದ ಲಾರ್ಜೆಸ್ಟ್ ಬರ್ಡ್ ಇನ್ ದ ವರ್ಲ್ಡ್ ವಿತ್ ದ ಲಾರ್ಜೆಸ್ಟ್ ಎಗ್, ವಿತ್ ದ ಲಾರ್ಜೆಸ್ಟ್ ಚಿಕ್. ವಿಶ್ವದಲ್ಲಿ ಅತ್ಯಂತ ದೊಡ್ಡ ಮಗು, ದೊಡ್ಡ ಮೊಟ್ಟೆ, ದೊಡ್ಡ ಪಕ್ಷಿ, ವೇಗವಾಗಿ ಓಡುತ್ತೆ, ದ ಫಾಸ್ಟೆಸ್ಟ್ ಬರ್ಡ್. ಅಂಡ್ ಎಸ್, ಕತ್ತು ನೋಡಿದ್ರೆ ಎಲ್ಲಾ ಪಕ್ಷಿಗಳಿಗಿಂತ ಉದ್ದ, ಕಾಲ್ ಕೂಡ ಉದ್ದ, ಅವ್ರ ಪಾದಗಳು ಕೂಡ ಉದ್ದ, ಅವ್ರ ಉಗುರು ಕೂಡ ಉದ್ದ. ಯು ಟೆಲ್ ಎನಿಥಿಂಗ್ ಅಬೌಟ್ ದಿಸ್ ಅನಿಮಲ್. ಈ ಪ್ರಾಣಿ ಬಗ್ಗೆ ನೀವೇನೇ ಹೇಳಿದ್ರು ಇಟ್ ವಿಲ್ ಬಿ ಐದರ್ ದ ಬಿಗ್ಗೆಸ್ಟ್, ಫಾಸ್ಟೆಸ್ಟ್ ಆರ್ ದ ಲಾರ್ಜೆಸ್ಟ್. ಓಕೆ, ಬಟ್ ಇದೆಲ್ಲಾನು ದೊಡ್ಡದೇ ಇತ್ತು, ಐದರ್ ಇಟ್ ಇಸ್ ದೊಡ್ಡದು ಅಥವಾ ಫಾಸ್ಟ್ ಅಥವಾ ಏನೋ ಒಂದು. ಬಟ್ ಒನ್ ಥಿಂಗ್ ಅಬೌಟ್ ದಿಸ್ ಅನಿಮಲ್ ಇಸ್ ವೆರಿ ಸ್ಮಾಲ್. ಬೇರೆ ಪಕ್ಷಿಗಳಿಗೆ ಕಂಪೇರ್ ಮಾಡಿದ್ರೆ ಒಂದೇ ಒಂದು ಆರ್ಗನ್ ಇವಕ್ಕೆ ತುಂಬಾ ಚಿಕ್ಕದಾಗಿರುತ್ತೆ. ಅದು ಯಾವುದು? ವಾಟ್ ಈಸ್ ದಟ್ ಆರ್ಗನ್ ದಟ್ ಇಸ್ ವೆರಿ ಸ್ಮಾಲ್? ಎಲ್ಲವೂ ದೊಡ್ಡದಾಗಿದೆ, ಒಂದೇ ಒಂದು ಆರ್ಗನ್ ಚಿಕ್ಕದಾಗಿರುತ್ತೆ. ಹಾರ್ಟ್. ಎನಿಥಿಂಗ್ ಎಲ್ಸ್? ಒನ್ ಥಿಂಗ್ ದಟ್ ಇಸ್ ಸ್ಮಾಲ್ ಇನ್ ದಿಸ್ ಅನಿಮಲ್, ಬೇರೆ ಅನಿಮಲ್ ಕಂಪೇರ್ ಮಾಡಿದ್ರೆ ಲಿವರ್, ಕಿಡ್ನಿ, ಲಿವರ್. ಓಕೆ, ಹಾರ್ಟ್, ಕಿಡ್ನಿ, ಲಿವರ್, ನಾಟ್ ಆಲ್ ತ್ರೀ ಆಫ್ ದೆಮ್. ನೋ ಗೈಸ್, ನಮ್ ಕ್ಲಾಸ್ಮೇಟ್ ಬುಕ್ ಬರ್ತಿತ್ತಲ್ಲ, ಲಾಸ್ಟ್ ಪೇಜ್ ಅಲ್ಲಿ ಫ್ಯಾಕ್ಟ್ಸ್ ಎಲ್ಲ ಬರ್ದಿದ್ರು. ಇನ್ ದಟ್ ಪೇಜ್ ದೇ ಸೇ ದಟ್ ಇದರ ಮೆದುಳು ಇದೆಲ್ಲ, ದೇರ್ ಬ್ರೈನ್ ಇಸ್ ಸ್ಮಾಲರ್ ದನ್ ದರ್ ಐಬಾಲ್. ಅವ್ರ ಕಣ್ ಗುಡ್ಡೆಗಳಿಗಿಂತ ಅವ್ರ ಮೆದುಳು ಚಿಕ್ಕದಾಗಿರುತ್ತೆ. ನೀವು ಅಬ್ಸರ್ವ್ ಮಾಡ್ಬೋದು, ಎರಡು ಕಡೆನೂ ಅವ್ರ ಕಣ್ ಗುಡ್ಡೆಗಳು ಎಷ್ಟು ದೊಡ್ಡದಾಗಿದೆ ಅಂದ್ರೆ ಅದ್ರ ಮಧ್ಯದಲ್ಲಿ ಬ್ರೈನ್ ಇದೆ. ಸೊ ತುಂಬಾ ಚಿಕ್ಕದು, ಆಲ್ಮೋಸ್ಟ್ ಲೈಕ್ ಸೈಜ್ ಆಫ್ ಕಿಡ್ನಿ ಬೀನ್ ಸೈಜ್ ಇರುತ್ತೆ. ಅದಕ್ಕೆ ದೀಸ್ ಗೈಸ್ ಆರ್ ಕಾಲ್ಡ್ ಡಮ್ ಬರ್ಡ್ಸ್. ಮತ್ತೆ ಒನ್ ಲಾಸ್ಟ್ ಪಾಯಿಂಟ್ ಐ ವಿಲ್ ಟೆಲ್ ಯು ಅಬೌಟ್ ದಿ ಅನಿಮಲ್. ನಾವ್ ಎಲ್ಲವೂ ಲಿಸ್ಟ್ ಮಾಡಿದ್ವಲ್ಲ, ದೊಡ್ಡದು, ಫಾಸ್ಟೆಸ್ಟ್ ಅನಿಮಲ್, ದೊಡ್ಡ ಪಕ್ಷಿ ಅಂತ. ಇದನ್ನೆಲ್ಲ ಕನ್ಸಿಡರ್ ಮಾಡಿದ್ರೆ ಈ ಒಂದು ಪಕ್ಷಿ ಇನ್ನೊಂದು ಪ್ರಾಣಿನ, ಅ ಬಿಗರ್ ಅನಿಮಲ್, ಇಟ್ ಕ್ಯಾನ್ ಕಿಲ್ ಇನ್ ಒನ್ ಕಿಕ್. ಒಂದೇ ಒಂದು ಸತಿ ಕಾಲಲ್ಲಿ ಹೋದ್ರೆ ಆ ಪ್ರಾಣಿ, ದೊಡ್ಡದಾಗಿರುವಂತಹ ಪ್ರಾಣಿ ಸತ್ತೋಗ್ಬಿಡುತ್ತೆ. ಅದು ಯಾವ ಪ್ರಾಣಿ ಅಂತ ಗೆಸ್ ಮಾಡಿ. ವಾಟ್ ಅನಿಮಲ್ ಕ್ಯಾನ್ ದಿಸ್ ಅನಿಮಲ್ ಕಿಲ್? ಲಯನ್. 121%. ಎಸ್, ಇಟ್ ಇಸ್ ಅ ಲಯನ್. ಸೊ ಆಫ್ರಿಕಾದಲ್ಲಿ ಕಾಣಿಸ್ಕೊಳ್ಳುತ್ತೆ ನಮ್ಗೆ ಈ ಪಕ್ಷಿ. ಆಫ್ರಿಕಾದಲ್ಲಿ ಇನ್ನೊಂದು ಜಾಸ್ತಿ ಕಾಣಿಸ್ಕೊಳ್ಳುವಂತ ಪ್ರಾಣಿ ಲಯನ್. ಸೊ ಇದು ಮತ್ತೆ ಲಯನ್ ಇಫ್ ದೇ ಕಮ್ ಒನ್ ಆನ್ ಒನ್, ಒಂಟಿ ಲಡಾಯಿಸಿದ್ರೆ ದ ಆಸ್ಟ್ರಿಚಸ್ ವಿಲ್ ವಿನ್. ಸೊ ಲಯನ್ ವಿಲ್ ಸ್ಟ್ಯಾಂಡ್ 50% ಚಾನ್ಸ್ ಟು ವಿನ್. ಏನಕ್ಕೆ ಅಂದ್ರೆ ಇದು ಒದ್ರೆ, ಇಫ್ ಇಟ್ ಕಿಕ್ಸ್ ಯು ಇಟ್ ವಿಲ್ ಕಟ್ ಓಪನ್ ಯುವರ್ ಹೋಲ್ ರಿಬ್. ಸೊ ಒನ್ ಅಮಾಂಗ್ ಆರ್ ಫೆಸಿಲಿಟೇಟರ್ಸ್ ಆಕ್ಚುಲಿ ಒಳಗಡೆ ಹೋಗಿ, ದಿಸ್ ಗೈ ರಂಗ, ಇವನೇ ಆಲ್ಫಾ ಮೇಲ್, ಇಲ್ಲಿರೋರ್ಗೆಲ್ಲ ಅವನೇ ರಾಜ ತರ. ಸೊ ಅವನು ಹಿ ಹ್ಯಾಡ್ ಆಕ್ಚುಲಿ ಕಿಕ್ ಹಿಮ್ ಅಂಡ್ ಲಿಟ್ರಲಿ ಇಲ್ಲಿಂದ ಇಲ್ಲಿಗೆ ಓಪನ್ ಆಗ್ಬಿಟ್ಟಿತ್ತು. ದ ರಿಬ್ಸ್ ವರ್ ಟೋರ್ನ್ ಅಪಾರ್ಟ್ ಅಂಡ್ ಹಿ ಸ್ಟಿಲ್ ವರ್ಕಿಂಗ್ ವಿತ್ ಅಸ್. ನಂತರನೇ ಫೆಸಿಲಿಟೇಟ್ ಮಾಡ್ಕೊಂಡಿದ್ದಾರೆ ಇಲ್ಲಿ, ಬಟ್ ಕಟ್ ಓಪನ್ ಆಗಿದೆ. ದಟ್ಸ್ ವೈ ವಿ ಆರ್ ನಾಟ್ ಲೆಟಿಂಗ್ ಎನಿಬಡಿ ಇನ್ಸೈಡ್, ನೋ ಇಂಟರಾಕ್ಷನ್ ಹಿಯರ್. ಬಟ್ ಯು ಗೈಸ್ ಕ್ಯಾನ್ ಜಸ್ಟ್ ಸ್ಟ್ಯಾಂಡ್ ಹಿಯರ್, ಟೇಕ್ ಅ ಪಿಕ್ಚರ್ ವಿತ್ ದಿಸ್ ಗೈ ಲೈಕ್ ದಿಸ್, ಅಂಡ್ ನಾವು ಈಮೋ ಎನ್ಕ್ಲೋಸರ್ ಮೂವ್ ಆಗೋಣ ನೆಕ್ಸ್ಟ್. ಓಕೆ, ಇದನ್ನ ಈಮೋ ಅಂತ ಕರಿತೀವಿ. ವಿಶ್ವದಲ್ಲಿ 3ನೇ ಅತ್ಯಂತ ದೊಡ್ಡ ಪಕ್ಷಿ, ದ ವರ್ಲ್ಡ್ಸ್ 3rd largest bird. Okay, first one ostrich, second is called a cassowary. ಅದನ್ನ cassowary ಅಂತ ತುಂಬಾ ಅಗ್ರೆಸಿವ್ ಬರ್ಡ್, ಮತ್ತೆ ತುಂಬಾ ನಂಬರ್ಸ್ ತುಂಬಾ ಕಮ್ಮಿ ಇದೆ. ಬಟನ್ ಒತ್ತಾನೆ ಇಡೀ ಎನ್ಕ್ಲೋಸರ್ ಡೋರ್ ಗಳೆಲ್ಲ ಓಪನ್ ಆಗುತ್ತೆ, ಡೈನೋಸಾರ್ ಗಳೆಲ್ಲ ಹೊರಗಡೆ ಬಂದ್ಬಿಡುತ್ತೆ. ಲೆಟ್ ಮೀ ಟೆಲ್ ಯು, ಇದು ಕೂಡ ಡೈನೋಸಾರ್ ಬರ್ಡ್ಸ್ ಅಂತ ಕರೀತಾರೆ. ಯಾಕಂದ್ರೆ ಡೈನೋಸಾರ್ ಇದ್ದಿದ್ದ ಕಾಲದಿಂದ ಕೂಡ ಇವತ್ತಿನ ದಿನದವರೆಗೂ ಯಾವ ರೀತಿ ಡೈನೋಸಾರ್ ಕಾಲದಲ್ಲಿ ಇದ್ವೋ, ಹೌ ಮಚ್ ಹೈಟ್, ಅಪಿಯರೆನ್ಸ್ ಯಾವ ರೀತಿ ಇತ್ತೋ ಅದೇ ರೀತಿ ಇವತ್ತಿನ ದಿನ ಕೂಡ ಇದೆ. ಸೊ ದೀಸ್ ಗೈಸ್ ಆರ್ ಮಿಲಿಯನ್ ಇಯರ್ಸ್ ಓಲ್ಡ್. ಸೊ ಇವ್ರ ಜೊತೆ ಇಂಟ್ರಾಕ್ಷನ್ಗೆ ವಿಲ್ ಗೆಟ್ ಇನ್ ಸೈಡ್. ಹೋಗಿ ಅಂದ್ರೆ ಸಡನ್ ಆಗಿ ಅಡ್ಡ ಹೋಗ್ಬೇಡಿ, ಜಸ್ಟ್ ಕೈ ಹಿಡಿ. ಅದ್ರಲ್ಲ ಕೈ ಇಟ್ಟಿದ ತಕ್ಷಣ ಏನಂದ್ರೆ ವಿಜುವಲ್ ಕನ್ಫರ್ಮೇಶನ್, ಕಣ್ಣಲ್ಲಿ ಕನ್ಫರ್ಮೇಶನ್ ಕೊಡ್ತಾ ಇದೀವಿ, ಅದು ಕನ್ಫರ್ಮ್ ಮಾಡ್ಕೊಳ್ಳುತ್ತೆ ಕಿ ನಾನು ಅದ್ರ ಜೊತೆ ಮಾತಾಡ್ಬೇಕು ಅಂತ. ಕೈ ಹಿಂಗಿಡಿ, ಅಡ್ಡ ಇಡಿ, ಸೊ ದಟ್ ಇಟ್ ವಿಲ್ ಸಿ ದ ಹ್ಯಾಂಡ್. ನೋಡಿದ ತಕ್ಷಣ ಅಬ್ಸರ್ವ್ ಮಾಡ್ತು ನನ್ನ ಕೈ ಅಂತ ನಿಮ್ಗೆ ಕನ್ಫರ್ಮ್ ಆಗಿದ ತಕ್ಷಣ ಕೈ ಎತ್ತಿ ಪೆಟ್ ದೆಮ್ ಆನ್ ದ ಬ್ಯಾಕ್. ಸೊ ದಟ್ ನಡ್ಕೊಂಡು ಹೋಗ್ತಾ ಇರೋ ಇವು ಒಂದು ಜಾಗದಲ್ಲಿ ನಿಂತ್ಕೊಳ್ಳುತ್ತೆ. ನೀವು ಕೈ ಇಟ್ಟಿದ ತಕ್ಷಣ ನಿಂತ್ಕೊಂಡಿದ ತಕ್ಷಣ ಯು ಕ್ಯಾನ್ ಟಚ್ ದೆಮ್ ಆನ್ ದ ಬ್ಯಾಕ್, ಹಿಂಗೆ ಹೋಲ್ಡ್ ಮಾಡ್ಬೋದು, ಯು ಕ್ಯಾನ್ ಹಗ್ ದೆಮ್. ದೇ ವಿಲ್ ಹ್ಯಾವ್ ಒನ್ ಸಿಂಗಲ್ ಫೆದರ್, ಒಂದೇ ಒಂದು ಸಿಂಗಲ್ ಫೆದರ್ ಮಾತ್ರ ಬರುತ್ತೆ ಪುಕ್ಕಾಗಿ ಬಿದ್ದೋದ್ರೆ. ಬಟ್ ಈ ಮೂಸ್ ಅಲ್ಲಿ ಆಲ್ ದ ಫೆದರ್ಸ್ ಆರ್ ಪೇರ್ಡ್, ಜೋಡಿ ಆಗಿರುತ್ತೆ. ಓಕೆ, ದೀಸ್ ಗೈಸ್ ಆರ್ ಆಲ್ರೆಡಿ ಇನ್ ಪೇರ್ಸ್, ಸೊ ದಟ್ ಇಸ್ ಒನ್ ಫೆದರ್ ಫ್ಯಾಕ್ಟ್. ಬಗ್ಗೆ
ನಾವು ಮನುಷ್ಯರು ಇನ್ ಆಸ್ಟ್ರೇಲಿಯಾ ಇನ್ 1932 1932 ಆಸ್ಟ್ರೇಲಿಯಾದಲ್ಲಿ ಜನರು ಇವ್ರ ಅಗೇನ್ಸ್ಟ್ ಒಂದು ಯುದ್ಧ ನಡೆಸಿದ್ರು, ವಾರ್, ಲಿಟ್ರಲ್ ವಾರ್, ಗನ್ಸು ಆರ್ಮಿ ಟ್ಯಾಂಕ್ಸ್ ಎಲ್ಲ ಇಟ್ಕೊಂಡು ಇವ್ರ ವಿರುದ್ಧ ಒಂದು ಹೋರಾಟ ಮಾಡಿದ್ರು. 2 ಸತಿ ಸೋತಿದ್ದಾರೆ ಆಸ್ಟ್ರೇಲಿಯಾ. ಅಂದ್ರೆ ಹ್ಯೂಮನ್ಸ್ ಹ್ಯಾವ್ ಲಾಸ್ಟ್ 2 times ಅಗೇನ್ಸ್ಟ್ ಇಮೂಸ್. ಹೆಂಗೆ ಅಂದ್ರೆ ತುಂಬಾ ಜಾಸ್ತಿ ನಂಬರ್ಸ್ ಅಲ್ಲಿ ಬಂದು ಪೆಕ್ ಮಾಡೋದು, ಕುಕ್ಕೋದು, ಒದಿಯೋದು, ಈ ತರ ಎಲ್ಲ ಮಾಡಿ ದೇ ಡಿಫೆಂಡೆಡ್ ದೆಮ್ಸೆಲ್ಸ್. ಸೊ ಅದಕ್ಕೆ ಇವಾಗಲೂ ಕೂಡ ಆಸ್ಟ್ರೇಲಿಯಾದಲ್ಲಿ ಇವು ಕಾಣಿಸ್ಕೊಳ್ಳುತ್ತೆ ಇನ್ ಹ್ಯೂಜ್ ನಂಬರ್ಸ್. ತಡೆಯೋಕ್ಕೆ ಆಗಿಲ್ಲ ಇದು. ಎಸ್, ದಟ್ಸ್ ಒನ್. 3 ಪ್ರಾಣಿಗಳು ನೋಡಕ್ಕೆ ನಾರ್ಮಲ್ ಆಗಿದೆ, ಬಟ್ ದೀಸ್ ಗೈಸ್ ಆರ್ ನಾಟ್ ನಾರ್ಮಲ್. ಇದನ್ನ ಹಾರ್ಸ್ ಅಂತ ಕರೆಯಲ್ಲ, ಇದು ಕುದುರೆ ಅಲ್ಲ. ದೀಸ್ ಗೈಸ್ ಆರ್ ಕಾಲ್ಡ್ ಪೋನಿ. ಪೋನಿ ಅಂತ ಕೇಳಿದ್ದೀರಾ? ಎಸ್. ಸೊ ಬೇಸಿಕಲಿ ಪೋನೀಸ್ ಎಲ್ಲ ತುಂಬಾ ಕುಳ್ಳಗಿರುತ್ತೆ, ಕುದುರೆಗಳೆಲ್ಲ ಇನ್ನೂ ಹೈಟ್ ಆಗಿರುತ್ತೆ, ಕಾಲು ಇನ್ನ ಸಣ್ಣಕ್ಕೆ ಉದ್ದಕ್ಕಿರುತ್ತೆ. ಇವ್ರ ಕಾಲು ಕುಳ್ಳಕ್ಕೆ ದಪ್ಪಗಿದೆ. ಅಂಡ್ ದೀಸ್ ಗೈಸ್ ಆರ್ ವೆರಿ ಗುಡ್ ಆನ್ ದ ಮೌಂಟೇನ್ಸ್. ಬೆಟ್ಟ ಹತ್ತೋದು ಇಳಿಯೋದ್ರಲ್ಲಿ ತುಂಬಾ ಗುಡ್. ಅದಕ್ಕೆ ಕೇದಾರ್ನಾಥಲ್ಲಿ ಜನರು ಯೂಸ್ ಮಾಡ್ಕೊಂತಾರೆ ಇದನ್ನ ಟು ಕ್ಲೈಂಬ್ ಅಪ್ ಅಂಡ್ ಡೌನ್. ಕುದುರೆಗಳು ಫ್ಲಾಟ್ ಲ್ಯಾಂಡ್ ಅಲ್ಲಿ ತುಂಬಾ ಚೆನ್ನಾಗಿರುತ್ತೆ, ಆದ್ರೆ ಬೆಟ್ಟ ಗುಡ್ಗಳೆಲ್ಲ ಹತ್ತಲ್ಲ. ಇದಕ್ಕೆ ಬೆಟ್ಟ ಗುಡ್ಗಳೆಲ್ಲ ಈಸಿಯಾಗಿ ಹತ್ತುತ್ತೆ. ಯು ಕ್ಯಾನ್ ಡೂ ದಟ್. ಪುಂಗನೂರ್ ಡ್ವಾರ್ಫ್ ಕ್ಯಾಟಲ್. ಪುಂಗನೂರಲ್ಲಿ ಗಿಡ್ಡವಾಗಿರುವಂತಹ ಹಸುವಿನ ತಳಿ. ಹೌದು, ಅದು ಪುಂಗನೂರ್ ಮತ್ತೆ ಮಲ್ನಾಡ್ ಗಿಡ್ಡ 2 ಕ್ರಾಸ್ ಬ್ರೀಡ್. ಇದು ಪ್ಯೂರ್ ಪುಂಗನೂರ್. ಸೊ ಯೂಶಲಿ ನಮ್ಗೆ ಹಸುಗಳೆಲ್ಲ ತುಂಬಾ ಉದ್ದಕ್ಕೆ ಬಲ್ಕಿ ಆಗಿರುತ್ತೆ. ಈ ಹಸುಗಳು ಮ್ಯಾಕ್ಸಿಮಮ್ ಸೈಜ್ ಬೆಳೆದಿದೆ. ಇವಳ ಹೆಸರು ಲಕ್ಷ್ಮಿ, ಅವನ್ ಲಿಂಗ. ನೀವು ಇಬ್ಬರಿಗೂ ಕೂಡ ಫೀಡ್ ಮಾಡಬಹುದು. ಬಟ್ ದೀಸ್ ಗೈಸ್ ಆರ್ ನಾಟ್ ಯುವರ್ ನಾರ್ಮಲ್ ಡಾಂಕೀಸ್, ನಿಮ್ಮ ನಾರ್ಮಲ್ ಕತ್ತೆಗಳಲ್ಲ. ಬಟ್ ದೀಸ್ ಗೈಸ್ ಕಮ್ ಫ್ರಮ್ ಕೃಷ್ಣಗಿರಿಯಿಂದ ಬರುವಂತಹ ಗಿಡ್ಡವಾಗಿರುವ ಕತ್ತೆಗಳು. ಓಕೆ, ನಾನ್ ನಿಮ್ಗೆ ಐ ವಾಂಟ್ ಟು ಆಸ್ಕ್ ಯು 2 facts ಅಬೌಟ್ ದ ಡಾಂಕೀಸ್. ಆರ್ ಡಾಂಕೀಸ್ ದ ಡರ್ಟಿ ಆನಿಮಲ್ಸ್? ಡಾಂಕೀಸ್ ನ ನಾವು ವಾಟ್ ಡು ವಿ ಸೇ, ಗಲೀಜ್ ಪ್ರಾಣಿಗಳು ಅಂತ ಅಂತೀವ. ಸೊ ಬೇಸಿಕ್ಲಿ ಲೆಟ್ ಮಿ ಟೆಲ್ ಯು, ಎಸ್, ಎಲ್ಲರೂ ನಾವು ಕತ್ತೆಗಳು ತುಂಬಾ ಗಲೀಜು ಇಲ್ಲ, ಬುದ್ಧು ಪ್ರಾಣಿಗಳು, ಯೋಚನಾ ಶಕ್ತಿ ಇಲ್ಲ, ದೇ ಕಾಂಟ್ ಥಿಂಕ್ ಅಂತ ಯೋಚನೆ ಮಾಡ್ತೀವಿ. ಬಟ್ ಗೈಸ್, ತುಂಬಾ ಕ್ಲೀನ್ ಆನಿಮಲ್ಸ್. ಹೆಂಗೆ ಅಂತಂದ್ರೆ ಪ್ರತಿದಿನ ಈ ಗಂಡು ಟಾಯ್ಲೆಟ್ ಸ್ಪಾಟ್ ನ ಚೂಸ್ ಮಾಡ್ತಾನೆ. ಸೊ ಎವ್ರಿ ಡೇ ಇನ್ ದಿಸ್ ಪರ್ಟಿಕ್ಯುಲರ್ ಎನ್ಕ್ಲೋಸರ್ ದೇ ವಿಲ್ ಚೂಸ್ ಅ ಟಾಯ್ಲೆಟ್ ಸ್ಪಾಟ್. ಹೆಣ್ಣು ಮತ್ತೆ ಅವ್ರ ಮಗು ಅಲ್ಲೇ ಹೋಗಿ ಟಾಯ್ಲೆಟ್ ಮಾಡಬೇಕು. ಎವ್ರಿ ಡೇ ಇಟ್ ವಿಲ್ ಚೇಂಜ್. ದಿಸ್ ವಾಸ್ ಯೆಸ್ಟರ್ಡೇಸ್ ಟಾಯ್ಲೆಟ್ ಸ್ಪಾಟ್. ಅದು ಬೆಳಗ್ಗೆಂದು ದೋಸ್ 2. ಸೊ ಓನ್ಲಿ ದೇರ್ ಇನ್ ದೀಸ್ 3 ಸ್ಪಾಟ್ಸ್. ಇಲ್ಲಿ ಪೀ ಮಾಡ್ತಾರೆ, ಅಲ್ಲಿ ಪೂಪ್ ಮಾಡ್ತಾರೆ. ಸೊ ಈ ಜಾಗ ಇಸ್ ಕಂಪ್ಲೀಟ್ಲಿ ಫಾರ್ ದೆಮ್. ಇಲ್ಲೆಲ್ಲ ಎಲ್ಲೂ ಗಲೀಜ್ ಮಾಡಲ್ಲ ಅವ್ರ ಮನೆ ಹತ್ರ. ಬಟ್ ಅನ್ಲೈಕ್ ಯುವರ್ ಹಸುಗಳು, ನಿಮ್ಮ ಕುರಿಗಳು, ಎಲ್ಲಂದ್ರೆ ಅಲ್ಲಿ ಪಿಕ್ಕಗಳು ಹಾಕೋದು, ಲದ್ದಿ ಹಾಕೋದು ಇವೆಲ್ಡು. ಬಟ್ ದೀಸ್ ಗೈಸ್ ಆರ್ ಕ್ಲೀನ್ ಫಾರ್ ದಟ್ ರೀಸನ್. ಮತ್ತೆ ಇನ್ನೊಂದು ಕ್ಲೀನ್ ಆಗೋದಕ್ಕೆ ಇನ್ನೊಂದು ಏನು ಅಂತಂದ್ರೆ, ಇವು ದೀಸ್ ಗೈಸ್ ವಿಲ್ ಡೂ ಸಮಥಿಂಗ್ ಕಾಲ್ಡ್ ಡಸ್ಟ್ ಬಾತ್. ನಮ್ಮ ಆನೆಗಳು ಮಣ್ಣು ಎತ್ತಿ ಹಿಂದೆ ಹಾಕೊಳ್ಳುತ್ತಲ್ಲ, ಅದೇ ರೀತಿ ಇವು ನೆಲಕ್ಕೆ ಬಿದ್ದು ಮಣ್ಣು ಸವರ್ಕೊಳ್ಳುತ್ತೆ ಮೈ ಮೇಲೆ. ಸೊ ನಮ್ಮ ನಾಯಿಗಳಿಗೆ ಬರೋ ತರ ಟಿಕ್ಸು, ಪ್ಯಾರಾಸೈಟ್ಸ್ ಅದೆಲ್ಲ ಏನೂ ಬರಲ್ಲ. ಮತ್ತೆ ಸೂರ್ಯದ ಕಿರಣ ತುಂಬಾ ಇದ್ರೆ, ತುಂಬಾ ಹೀಟ್ ಇದ್ರೆ ಮಣ್ಣು ತಂಪಾಗಿರುತ್ತೆ, ಅವ್ರ ದೇಹ ತಂಪಾಗಿರುತ್ತೆ. ದಟ್ ಈಸ್ ಒನ್ ಥಿಂಗ್ ಅಬೌಟ್ ದಟ್. ಇನ್ನೊಂದು, ಜನರು ಇದನ್ನ ಡಮ್ ಆನಿಮಲ್ಸ್ ಅಂತ ಕರೀತಾರೆ, ಬುದ್ಧಿ ಇಲ್ಲ ಅಂತ. ಲೆಟ್ ಮಿ ಟೆಲ್ ಯು, ಈ ಒಂದು ಪ್ರಾಣಿಗಳನ್ನ ನಾವು ವಾಕ್ ಕರ್ಕೊಂಡ್ರೆ, ಮೇಯ್ಸಕ್ಕೆ ಒಂದ್ಸತಿ ಕರ್ಕೊಂಡು ಹೋಗಿದ್ ರೂಟು ಒಂದೇ ಸತಿ ತೋರಿಸ್ಬೇಕಷ್ಟೇ ನಾವು. ರಿಟರ್ನ್ ಅದಾಗದೆ ನಾವು ತೋರಿಸಿದ ರೂಟಲ್ಲೇ ರಿಟರ್ನ್ ಬರುತ್ತೆ. ಸೊ ದೇ ಹ್ಯಾವ್ ದಟ್ ಮೆಮರಿ ಪವರ್. ಅದಕ್ಕೆ ಯಾರು ಕೂಡ ಡಾಂಕೀಸ್ನ ಕತ್ತೆಗಳನ್ನ ಕಡ್ಕೊಂಡು ಫಸ್ಟ್ ಹೋಗಲ್ಲ, ಕತ್ತೆಗಳೇ ಫಸ್ಟ್ ಲೀಡ್ ಮಾಡುತ್ತೆ. ಸೊ ಇಡೀ ಈ ಹಸು ಇರಲಿ, ಕುರಿಗಳಿರ್ಲಿ, ಮೇಕೆ ಇರಲಿ, ಕತ್ತೆಗಳೇ ಕರ್ಕೊಂಡು ಹೋಗುತ್ತೆ. ಸೊ ಬಿಕಾಸ್ ದೇ ನೋ ದ ರೂಟ್, ಮೆಮರಿ ಪವರ್ ಜಾಸ್ತಿ. ಓಕೆ, ನೈಸ್ ಅಬೌಟ್ ದೆಮ್ ಅಂಡ್ ಐ ವಿಲ್ ಶೋ ಯು ಸಮಥಿಂಗ್ ಅಬೌಟ್ ದೀಸ್ ಗೈಸ್. ಸೊ ಇದನ್ನ ಅರಪಿಮಾ ಅಂತ ಕರಿತೀವಿ. ಇಲ್ಲಿ ನೋಡ್ತಿದ್ದೀರಾ? ಸೊ ಮೀನ್ ಬೇಸಿಕಲಿ ಈ ರೀತಿ ಇರುತ್ತೆ. ಆದ್ರೆ ತಲೆ ಭಾಗ ನೀವು ನೋಡ್ತಿರ್ಬೋದು, ಇಟ್ ಈಸ್ ವೆರಿ ವೆರಿ ಹಾರ್ಡ್. ತುಂಬಾ ಹಾರ್ಡ್ ಆಗಿರುತ್ತೆ. ಬೋನಿ ಸ್ಟ್ರಕ್ಚರ್ ನಮ್ಮ ಮೆದ್ಲು ಹೆಂಗಿದೆ ಸೇಮ್ ಹಂಗೇನೆ. ಮತ್ತೆ ನಾವು ಫಿಶ್ ಇಂಡಸ್ಟ್ರಿಲಿ ಪೀಪಲ್ ಹೂ ಲೈಕ್ ಹ್ಯಾವಿಂಗ್ ಫಿಶಸ್ ಕೊಡೋಕೆ ಫಿಶಸ್ ಇರಲಿಲ್ಲ. ನಾನು ಜಸ್ಟ್ ಸಮ್ ಪೀಸ್ ಆಫ್ ನುಗ್ಗೆಕಾಯಿ ಆರ್ ಸಮಥಿಂಗ್ ಐ ಹ್ಯಾವ್ ಟೇಕನ್. ಆ್ಯಂಡ್ ಗೈಸ್, ಇದನ್ನ ಫೀಡಿಂಗ್ ಇದು ಹೆಂಗೆ ಮಾಡುತ್ತೆ ಅಂದರೆ, ನಾವು ಕಲ್ಲೆತ್ಕೊಂಡು ನೀರಿಗೆ ಹೊಡೆದ್ರೆ ಯಾವ ರೀತಿ ಪ್ಲಾಪ್ ಅಂತ ಸೌಂಡ್ ಬರುತ್ತೆ, ಆ ರೀತಿ ಸೌಂಡ್ ಮಾಡಿ ದೇ ಸಕ್ ದ ಫುಡ್ ಇನ್ಸೈಡ್. ಸಕ್ ಮಾಡ್ಕೊಂಡ್ಬಿಡುತ್ತೆ ವ್ಯಾಕ್ಯೂಮ್ ಥರ. ಟು ಶೋ ಯು ದಟ್ ಸೌಂಡ್, ಯಾವ ರೀತಿ ಸೌಂಡ್ ಮಾಡುತ್ತೆ ಅಂತ, ದಯವಿಟ್ಟು ಯಾರು ಕೈ ಬಿಡಕ್ಕೆ ಹೋಗಬೇಡಿ. ಯು ಕ್ಯಾನ್ ಚೆಕ್ ದಿಸ್ ಔಟ್. ಓಕೆ, did you guys see that bullet sound? Yes, that's how they do that. Yes, so idu idir feeding behavior. So usually ಮೀನ್ ಸಾಕ್ತಾ ಇದ್ದಾರೆ ಅಂದ್ರೆ ಜನರು, if they are having fish ಸಾಕೋ ಶೋಕಿ ಇದೆ ಅಂದ್ರೆ, ಅವ್ರ ಲೈಫಲ್ಲಿ
ಫಸ್ಟ್ ಅಂಡ್ ಫಾರ್ಮೋಸ್ಟ್ ನನ್ನ ಟಾಪ್ ಮೀನು ಇದನ್ನ ಇಟ್ಕೊಬೇಕು ಅಂತ ಪೀಪಲ್ ವಿಲ್ ವಾಂಟ್. ದೇ ವಾಂಟ್ ಟು ಹ್ಯಾವ್ ದಿಸ್ ಕೈಂಡ್ ಆಫ್ ಫಿಶ್. ಎನಿವೇರ್ ಬಿಟ್ವೀನ್ 7 to 8 feet ಬೆಳೆಯುತ್ತೆ, 7 ರಿಂದ 8 ಅಡಿವರೆಗೂ ಬೆಳೆಯುತ್ತೆ. ನಮ್ಮ ಹತ್ರ ಇರೋದು ಇದು 3.5 feet ಇದೆ, 3.5 ಅಡಿ. ಇನ್ನೂ ಚಿಕ್ಕದು ಆ್ಯಂಡ್ ಇಟ್ ಕ್ಯಾನ್ ಗ್ರೋ ಅಪ್ ಟು 7 feet. ಬಿಗರ್ ಒನ್, ದಿಸ್ ಬಿಗ್, ಕ್ರೇಜಿ ಆಗಿದೆ. ಸ್ನ್ಯಾಪಿಂಗ್ ಟರ್ಟಲ್ ಅಂತ ಕರೀತಾರೆ ಇದನ್ನ. ಸೊ ಯಾವ ಕಾರಣಕ್ಕೆ ಇದನ್ನ ಸ್ನ್ಯಾಪಿಂಗ್ ಟರ್ಟಲ್ ಅಂತ ಕರೀತಾರೆ ಅಂದ್ರೆ, ಗೈಸ್ ನೀವ್ ನೋಡ್ತಾ ಇರ್ಬೋದು ಇದ್ರ ಬಾಡಿ ಮೇಲೆ ತುಂಬಾ ಪಾಚಿ ಕಟ್ಬಿಟ್ಟಿದೆ, ಫುಲ್ ಆಫ್ ಆಲ್ಗೆ, ಕಂಪ್ಲೀಟ್ಲಿ ಇನ್ ದ ವಾಟರ್. ಸೊ ಪೂರ್ತಿ ನೀರಲ್ಲೇ ಇದ್ದು ಈಜಾಡುವಂತಹ ಒಂದು ಟರ್ಟಲ್, ಆಮೇಲೆ ಜಾತಿಗೆ ಸೇರಿದ್ದು. ಕಂಪ್ಲೀಟ್ಲಿ ಕಾರ್ನಿವೋರ್, ತಿನ್ನೋದು ಬರೀ ಮೀಟು, ಫಿಶ್ ಈ ತರಾನೇ ತಿನ್ನೋದು. ಯಾವ ರೀತಿ ತಿನ್ನುತ್ತೆ ಅಂತಂದ್ರೆ, ಈ 1 square inch ನೀವು ನೋಡ್ಬೋದಲ್ಲ, ಆ 1 square inch ಅಲ್ಲಿ ನಾನು 40 kg ಹ್ಯಾಮರ್ ಎತ್ಕೊಂಡು ಹೊಡೆದ್ರೆ ಎಷ್ಟು ಪ್ರೆಷರ್ ಬೀಳುತ್ತೆ ಅಷ್ಟರಲ್ಲಿ ಮಾತ್ರ ಅಷ್ಟು ಪ್ರೆಷರ್ ಕ್ರಿಯೇಟ್ ಮಾಡುತ್ತಿದೆ. ಸೊ ಕಚ್ಚೋವಾಗ ಹೆಂಗ್ ತಿನ್ನುತ್ತೆ ಅಂದ್ರೆ, ನೀರೊಳಗಡೆ ದೇ ವಿಲ್ ಸಿಂಪ್ಲಿ ಸಿಟ್. ಅದಕ್ಕೆ ಜಾಸ್ತಿ ಮೂವ್ಮೆಂಟ್ ಇಲ್ಲ, ಜಾಸ್ತಿ ಈಜು ಹೊಡಿಯಲ್ಲ, ಅದಕ್ಕೋಸ್ಕರ ಅದ್ರ ಬೆನ್ ಮೇಲೆ ಪಾಚಿ ಕಟ್ಟಿರೋದು. ಏನಕ್ಕೆ ಒಂದೇ ಕಡೆ ಕೂತಿರುತ್ತೆ, ಬಾಯಿ ತೆಕ್ಕೊಂಡು ಕೂತಿರುತ್ತೆ. ಅಂಡ್ ದಟ್ ಟಂಗ್, ಅವ್ರದ್ದು ಜುಬಾನ್ ಏನ, ದೇರ್ ಟಂಗ್ ಇಸ್ ಮಾಡಿಫೈಡ್ ಲೈಕ್ ಅ ವರ್ಮ್. ನಾಲ್ಗೆ ತುದಿಲಿ ಒಂದ್ ಚಿಕ್ಕ ಹುಳ ಇದ್ದಂಗಿರುತ್ತೆ. ಸೊ ಓಪನ್ ಮಾಡ್ಕೊಂಡು ಅದನ್ನ ಅಲ್ಲಾಡಿಸ್ತಾ ಇರುತ್ತೆ. ಸೊ ಇಫ್ ಅ ಫಿಶ್ ಕಮ್ಸ್ ಕ್ಲೋಸರ್, ಹತ್ರ ಬಂದಿದ ತಕ್ಷಣ ಸ್ನ್ಯಾಪಿಂಗ್ ಇನ್ ವಿತಿನ್ 0.1 second. ಸೊ 0.1 second, ನಾವು 1 second ಅಂತೀವಲ್ಲ, ವಿತಿನ್ ಲೈಕ್ 0.1 second ದೇ ಕ್ಯಾನ್ ಸ್ನ್ಯಾಪ್, ಮತ್ತೆ ಶಾಟರ್ ಆಗ್ಬಿಡುತ್ತೆ ಬೋನ್ಸ್. ಇಫ್ ಅಟ್ ಆಲ್ ನನ್ನ ಕೈ ಬೆರಳು ಎಕ್ಸ್ಟೆಂಡ್ ಮಾಡೋದು ಕಚ್ಚಿದ್ರೆ ಮುರಿದೋಗ್ಬಿಡುತ್ತೆ. ಸೊ ದಟ್ ಕೈಂಡ್ ಆಫ್ ಪ್ರೆಷರ್ ದೇ ಹ್ಯಾವ್, ದಟ್ಸ್ ವೈ ದೇ ಆರ್ ಕಾಲ್ಡ್ ಕಾಮನ್ ಸ್ನ್ಯಾಪಿಂಗ್ ಟರ್ಟಲ್. ಸ್ನ್ಯಾಪ್ ಮಾಡುತ್ತೆ. ಓಕೆ, ಲೆಟ್ ಮಿ ಟೆಲ್ ಯು ಟರ್ಟಲ್ಸ್. ಇದು ಟರ್ಟಲ್ ಅಲ್ವಾ ಹೇಳಿದ್ದು? ಟರ್ಟಲ್ ಅದು ಕಂಪ್ಲೀಟ್ಲಿ ನೀರಲ್ಲಿರುತ್ತೆ, ಭೂಮಿ ಮೇಲೆ ಬರಲ್ಲ. ದೇ ವಿಲ್ ನಾಟ್ ಕಮ್ ಆನ್ ಲ್ಯಾಂಡ್. ಟಾರ್ಟಾಯ್ಸ್ ಅಂತೀವಲ್ಲ, ಬಿಗರ್ ಒನ್, 400 years ಬದುಕುತ್ತೆ ಅಂತ. ದೋಸ್ ಗೈಸ್ ವಿಲ್ ಲಿವ್ ಆನ್ ಲ್ಯಾಂಡ್, ಬರೀ ಲ್ಯಾಂಡ್ ಅಲ್ಲಿ, ನೀರಿಗೆ ಹೋಗಲ್ಲ, ನೀರು ಇಷ್ಟ ಇಲ್ಲ ಅದಕ್ಕೆ. ಇದನ್ನ ಟೆರಾಪಿನ್ಸ್ ಅಂತ ಕರೀತಾರೆ. ಇದಕ್ಕೆ ನೀರು ಬೇಕು, ಲ್ಯಾಂಡ್ ಕೂಡ ಬೇಕು. ಬಟ್ ಇವನ್ನ ನೀವು ನಾರ್ಮಲಿ ಪೆಟ್ ಶಾಪ್ಸ್ ಅಲ್ಲಿ ನೀವು ನೋಡುತ್ತೀರಾ, ಕಾಯಿನ್ ಸೈಜ್ ಅಲ್ಲಿ ಮಾರ್ತಾರೆ. ಸೊ ಕಾಯಿನ್ ಸೈಜ್ ಅಲ್ಲಿ ಇರುತ್ತೆ, 600 ರೂಪಾಯಿಗೆ ಜೋಡಿ, 700 ರೂಪಾಯಿಗೆ ಜೋಡಿ ಅಂತ ಮಾಡ್ತಾರೆ. ದಿಸ್ ಇಸ್ ಕಾಲ್ಡ್ ರೆಡ್ ಇಯರ್ ಸ್ಲೈಡರ್. ರೆಡ್ ಇಯರ್ ಸ್ಲೈಡರ್. ರೆಡ್ ಇಯರ್ ಏನಕ್ಕೆ ಅಂದ್ರೆ, ಕಿವಿ ಹತ್ರ ನೋಡ್ಬೋದು, ಕಿವಿ ಭಾಗದ ಹತ್ರ ರೆಡ್ ಕಲರೇಷನ್ ಇದೆ. ಸ್ಲೈಡರ್ ಏನಕ್ಕೆ ಅಂದ್ರೆ, ನೋಡಿ ಈ ತರ ಪ್ಲಾಟ್ಫಾರ್ಮ್ ಇದೆ ಅಲ್ಲ, ಯೂಶಲಿ ಮೇಲ್ಗಡೆ ಲ್ಯಾಂಡ್ ಅಲ್ಲಿ ಕುತ್ಕೊಂಡು ದೇ ವಿಲ್ ಜಸ್ಟ್ ಸ್ಲೈಡ್ ಅಂಡ್ ಗೋ ಇನ್ಸೈಡ್ ದ ವಾಟರ್. ಅದಕ್ಕೆ ಸ್ಲೈಡರ್ ಅಂತ ಕರೀತಾರೆ. ಬಟ್ ಗೈಸ್ ಇನ್ನೊಂದು ಹೇಳ್ತೀನಿ, ದಯವಿಟ್ಟು ಈ ಒಂದು ಆಮೆಗಳನ್ನ ಮನೇಲಿ ಸಾಕಿದಾಯ್ತು ಅಂತ ಅನ್ಬಿಟ್ಟು ದಯವಿಟ್ಟು ಹೊರಗಡೆ ಎಲ್ಲೂ ಬಿಡಕ್ ಹೋಗ್ಬೇಡಿ. ಅಥವಾ ಕರುಣೆ ತೋರಿಸಿ, ನಮ್ಮ ಮನೇಲಿ ಚಿಕ್ಕ ಜಾಗ ಇದೆ, ಸಾಕಾಗ್ತಿಲ್ಲ, ಹೊರಗಡೆ ಇದ್ರೆ ಇಟ್ ವಿಲ್ ಹ್ಯಾವ್ ಇಟ್ಸ್ ಲೈಫ್, ಜೀವನ ಸಾಗಿಸುತ್ತೆ ಅಂತ ಅನ್ಕೊಂಡು ಹೊರಗಡೆ ಬಿಡಕ್ ಹೋಗ್ಬೇಡಿ ದಯವಿಟ್ಟು. ಏನಕ್ಕೆ ಅಂತಂದ್ರೆ, ಈ ಒಂದು ಪ್ರಾಣಿ ಹೊರಗಡೆ ದೇಶದಿಂದ ಬಂದಿರೋದು ಅಂಡ್ ಒನ್ ಆಫ್ ದ ಸಕ್ಸಸ್ಫುಲ್ ಅನಿಮಲ್ಸ್. ಒಂದ್ ಸಿನಾರಿಯೋ ಹೇಳ್ಬೇಕು ಅಂದ್ರೆ, ಇದನ್ನ ಇನ್ವೇಸಿವ್ ಸ್ಪೀಶೀಸ್ ಅಂತ ಕರೀತಾರೆ. ನಾವು ಸುಮಾರು ರೆಸ್ಕ್ಯೂಗಳಿಗೆ ಹೋಗಿದೀವಿ. ನನ್ನ ಫ್ರೆಂಡ್, ನನಗೆ ಗೊತ್ತಿರೋನು ಒಬ್ರು ಈ ತರ 6 ಮರಿಗಳನ್ನ ಈ ಸೈಜ್ ಆಗೋವರೆಗೂ ಅದನ್ನ ಸಾಕೊಂಡಿದ್ರು. ಹತ್ತದಲ್ಲೇ ಇರೋ ಕೆರೆಗೆ ಬಿಟ್ಟ. 6 months ಆದ್ಮೇಲೆ ವಿ ಗೆಟ್ ಎ ರೆಸ್ಕ್ಯೂ ಕಾಲ್ ಫ್ರಮ್ ದಟ್ ಲೇಕ್. ಫಿಶರ್ ಮ್ಯಾನ್ಗಳಿಂದ, ಮೀನ್ ಹಿಡಿತಾರಲ್ಲ, ಅವರಿಂದ ನಮಗೆ ರೆಸ್ಕ್ಯೂ ಕಾಲ್ ಬರುತ್ತೆ, ಸೇಯಿಂಗ್ ದಟ್ ನಾವಿಲ್ಲಿ ಹಾಕಿದ ಮೀನುಗಳು ಇವತ್ತು ಯಾವ ಮೀನು ಸಿಗ್ತಾ ಇಲ್ಲ, ಒಂದ್ ಮೀನ್ ಕೂಡ ಫಿಶಿಂಗ್ ಮಾಡೋದಕ್ಕೆ ಇಲ್ಲ, ಮತ್ತೆ ಆಮೆಗಳು ಕಾಣಿಸ್ಕೊಂತಿಲ್ಲ, ತುಂಬಾ ತಾವರೆ ಹೂವು, ಲೋಟಸ್, ಬೇರೆ ಬೇರೆ ಪ್ಲಾಂಟ್ಸ್ ಎಲ್ಲ ಇತ್ತು, ಆ ಪ್ಲಾಂಟ್ಸ್ ಎಲ್ಲ ಯಾವ್ದು ಕಾಣಿಸ್ಕೊಂತಿಲ್ಲ. ಮತ್ತೆ ನೀರಿನ ಕ್ವಾಲಿಟಿ ಈ ತರ ಆಗ್ಬಿಟ್ಟಿದೆ, ಫುಲ್ ಗ್ರೀನ್ ಕಲರ್ ಆಗ್ಬಿಟ್ಟಿದೆ ನೀರು. ಏನಕ್ಕೆ ಅಂತ ಕೇಳಿದ್ರು. ಅಂಡ್ ದೆನ್ ವಿ ಕಾಲ್ BBMP, ಫುಲ್ ನೀರ್ ಖಾಲಿ ಮಾಡಿಸಿ ಚೆಕ್ ಮಾಡಿದ್ರೆ ಅವನು 6 ಮರಿಗಳು ಬಿಟ್ಟಿದ್ದ. ಈ ತರ 6 ತಿಂಗಳಾದ್ಮೇಲೆ ವಿ ಫೌಂಡ್ 233 ಆಫ್ ದೆಮ್, 233 ಆಗಿದೆ. ಸೊ ಜಸ್ಟ್ 6 ಆಫ್ ದೆಮ್ ವಿತಿನ್ 6 months ಪೀರಿಯಡ್ 233 ಇಂಡಿವಿಜುವಲ್ಸ್ ನ ಬ್ರೀಡ್ ಮಾಡಿದೆ. ಸೊ ತುಂಬಾ ರ್ಯಾಪಿಡ್ ಆಗಿ ಬ್ರೀಡ್ ಮಾಡುತ್ತೆ. ಅದ್ರ ಕಾಂಪಿಟೇಷನ್ ಇರೋರ್ನ ಸಾಯಿಸ್ಬಿಡುತ್ತೆ, ಮೀನ್ಗಳನ್ನ ತಿನ್ಕೊಂಡ್ಬಿಡುತ್ತೆ, ವಾಟರ್ನ ಹಾಳು ಮಾಡುತ್ತೆ, ಸುತ್ತಮುತ್ತ ಇರೋ ಗಿಡಗಳನ್ನು ತಿನ್ಕೊಂಡ್ಬಿಡುತ್ತೆ. ಸೊ ವಿ ಕ್ಯಾನ್ ಸೇ ದಟ್ ದೀಸ್ ಗೈಸ್ ವಿಲ್ ಬ್ರೀಡ್ ರ್ಯಾಪಿಡ್ಲಿ. ಏನ್ ಕೊಟ್ರು ತಿನ್ನುತ್ತೆ, ಎಲ್ಲಿ ಬಿಟ್ರು ಬದುಕುತ್ತೆ. ಸೊ ಅದಕ್ಕೆ ನಮ್ಮ ದೇಸಿ ತಳಿ, ನಮ್ಮ ಇಂಡಿಯನ್ ಎಕೋಸಿಸ್ಟಮ್ ಏನಿದೆ ಅದನ್ನ ಹಾಳು ಮಾಡುತ್ತಿದೆ. ಸೊ ದಯವಿಟ್ಟು ಎಲ್ಲೋ ಹೊರಗಡೆ ವೈಲ್ಡ್ ಅಲ್ಲಿ ಬಿಡಕ್ ಹೋಗ್ಬೇಡಿ. ನಮ್ಮ ತರ ಆರ್ಗನೈಸೇಷನ್ಸ್ ಆರ್ ಸಂಬಡಿ ಎಲ್ಸ್ ಜಸ್ಟ್ ಲೈಕ್ ಅಸ್ ವಿಲ್ ಆಲ್ಸೋ ಅಡಾಪ್ಟ್ ದೆಮ್. ಅವ್ರ ಕೈಲಿ ಕೊಡಿ ಅಂಡ್ ದೇ ವಿಲ್ ಹ್ಯಾವ್ ಅ ವೆರಿ ಗುಡ್ ಲೈಫ್. ಹೊರಗಡೆ ಅಕಸ್ಮಾತ್ ಆಗಿ ಬಿಟ್ರು. ಓಕೆ ಗೈಸ್, ಬೇಸಿಕ್ಲಿ ಇದು ರಕೂನ್ ಅಂತ ಹೇಳಿ, ಯು ಕ್ಯಾನ್ see there. You saw him coming out? Rocket, come here. Come here. So this guy is called a raccoon. So ನಮ್ಮ ನಾರ್ತ್ ಅಮೆರಿಕಾದಲ್ಲಿ ಸಿಗುವಂತಹ ಒಂದು ಪ್ರಾಣಿ. ಇವು ನಮ್ಮಲ್ಲಿ ಇಲಿಗಳು ಹೆಂಗೆ, how the dogs are,
ನಮ್ಮಲ್ಲಿ ಇಲಿಗಳು ಹೆಂಗೆ, ನಾವು ಇಲಿಗಳನ್ನ ನೋಡಿದ್ರೆ ತಡೆಗಟ್ಟಬೇಕು. ವಿ ಹ್ಯಾವ್ ಟು ಸ್ಟಾಪ್ rats from coming to our home. ನಾರ್ತ್ ಅಮೆರಿಕಾದಲ್ಲಿ ಕೂಡ ಈ ಒಂದು ಪ್ರಾಣಿನ ಪೆಸ್ಟ್ ಆಗಿ ನೋಡ್ತಾರೆ. ದೇ ಡೋಂಟ್ ಲೈಕ್ ದಿಸ್ ಅನಿಮಲ್. ಏನಕ್ಕೆ ಅಂದ್ರೆ ದೀಸ್ ಗೈಸ್ ವಿಲ್ ಕಮ್ ಅರೌಂಡ್, ಗೋ ಟು ಯುವರ್ ಡಸ್ಟ್ಬಿನ್ಸ್, ಗಾರ್ಬೇಜ್. ನಮ್ ಕಿಚನ್ ಅಲ್ಲಿ ಕಸ ಎಲ್ಲ ಹಾಕಿರ್ತೀವಲ್ಲ, ಆ ಡಸ್ಟ್ಬಿನ್ ಒಳಗಡೆ ಹೋಗಿ ಕಸನೆಲ್ಲ ರೇಡ್ ಮಾಡಿ ಚಿದ್ರಪದ್ರ ಮಾಡಿ ಎಸೆಯುತ್ತೆ. ಸೊ ಇಟ್ ಇಸ್ ಅ ಹ್ಯೂಜ್ ಪ್ರಾಬ್ಲಮ್ ಇನ್ ನಾರ್ತ್ ಅಮೆರಿಕಾ. ಜನ BBMP ತರಾನೇ ಒಂದು ಸ್ಕ್ವಾಡ್ ನ ರೆಡಿ ಮಾಡಿದ್ದಾರೆ ಟು ಸ್ಟಾಪ್ ದೀಸ್ ಗೈಸ್ ಫ್ರಮ್ ಡೂಯಿಂಗ್ ಆಲ್ ದಟ್. ಕಿಚನ್ ಬಂದು ನಿಮ್ಮ ವಾಶ್ರೂಮ್ ಬಂದು ಗಲೀಜ್ ಎತ್ತೋದೆಲ್ಲ ಇಟ್ಸ್ ಫೈನ್, ಚಿದ್ರಪದ್ರ ಮಾಡಿದ್ರು ಓಕೆ. ಬಟ್ ಅಕಸ್ಮಾತ್ ಆಗಿನೂ ಈ ಪ್ರಾಣಿಗಳನ್ನ ನಿಮ್ ಬೆಡ್ರೂಮ್ ಒಳಗಡೆ ಬಿಟ್ಕೊಂಡ್ರೆ ನಿಮ್ಮಲ್ಲಿರೋ ಸ್ಟೋನ್ಸ್, ಎಮರಲ್ಡ್ ಸ್ಟೋನು, ಸ್ಯಾಫೈರ್ ಸ್ಟೋನ್, ಶೈನ್ ಆಗುವಂತ ಜ್ಯುವೆಲ್ರಿ ಸ್ಟೋನ್ಸ್ ಏನೇ ಇದ್ರು ಎತ್ಕೊಂಡು ಈ ತರ ಗೂಡೊಳಗಡೆ ಹೋಗ್ಬಿಡುತ್ತೆ. ಸೊ ಟ್ರೈ ಟು ಇನ್ವೆಸ್ಟ್ ಆನ್ ಸಮ್ ಗೈ ಲೈಕ್ ದಿಸ್ ರಾದರ್ ದ್ಯಾನ್ ಅ ಡಾಗ್. ನಾಯಿ ಬೋಲಿ ಇಂಥದ್ರ ಮೇಲೆ ಇನ್ವೆಸ್ಟ್ ಮಾಡಿ ಬಿಡ್ತಾ ಇರಿ. ಬೆಡ್ರೂಮ್ಗೆಲ್ಲ ಹೋಗಿ ಅದು ಇದು ಕಲ್ಲುಗಳು ಗೋಲ್ಡ್ಗಳೆಲ್ಲ ಎತ್ತಾಕೊಂಡ್ ಬರುತ್ತೆ, ಯಾರು ಏನು ಅಂತಾನು ಗೊತ್ತಾಗಲ್ಲ. You guys might have seen this guy. Yes, ಅಲ್ಲಿ ನೋಡಿದಿರಲ್ಲ, you can see from here only. Okay, so most of them ಆ enclosure ಅಲ್ಲಿ ಎಲ್ಲಿದ್ರು, if you guys observe, most of them ಎಲ್ಲರೂ ಮರಗಳ ಮೇಲೆ ಮಲಗಿದ್ರು. They choose to live on trees. ಸೊ ಅದರಿಂದ ನಾವೇನು ಹೇಳ್ಬೋದು ಅಂದ್ರೆ ದೀಸ್ ಗೈಸ್ ಆರ್ ಅರ್ಬೋರಿಯಲ್, ಮರದ ಮೇಲೆ ಇರೋದಕ್ಕೆ ಇಷ್ಟಪಡುವಂತಹ ಒಂದು ಪ್ರಾಣಿ. ಓಕೆ, ಹೆಂಗೆ ನೋಡೋದಕ್ಕೆ ಸ್ವಲ್ಪ ಭಯಂಕರವಾಗಿದೆಯಾ ಅಥವಾ ಕ್ಯೂಟ್ ಆಗಿದೆಯಾ? ಸ್ವಲ್ಪ ಸ್ಕೇರಿ ಆಗಿದೆ ಅಲ್ವಾ? ಏನ್ ತಿನ್ಬೋದು ಹೇಳಿ? ಟೇಕ್ ಅ ಗೆಸ್ ವಾಟ್ ಇಟ್ ಕ್ಯಾನ್ ಈಟ್. ಹುಳಗಳು ಆರ್ ಎನಿ ಅದರ್ ಥಿಂಗ್? ಬೇರೆ ಏನಾದ್ರು అంటే ಗೊತ್ತಾ? ಅನ್ನ, ಸಾಂಬಾರು, ಬಿರಿಯಾನಿ. ಓಕೆ, ಸೊ ಗೈಸ್ ಇವು ಏನ್ ಗೊತ್ತಾ, ದೀಸ್ ಗೈಸ್ ವಿಲ್ ನಾಟ್ ಈಟ್ ಮೀಟ್. ಮಾಂಸಾಹಾರಿ ಅಲ್ಲ, ಕಂಪ್ಲೀಟ್ಲಿ ಸಸ್ಯಾಹಾರಿ. ಬರೀ ನುಗ್ಗೆಕಾಯಿ ಸೊಪ್ಪು, ದಾಸವಾಳದ ಹೂವು ಅಥವಾ ರೇಷ್ಮೆ ಹುಳುಕ್ ಹಾಕ್ತೀವಲ್ಲ ಎಲೆಗಳು, ಅಂತ ಎಲೆಗಳನ್ನ ಹಿ ವಿಲ್ ಈಟ್. ಸೊ ನಿಮ್ ಕೈ ಆಗ್ಲಿ ನಿಮ್ಮ ಸ್ಕಿನ್ ಆಗ್ಲಿ ಇಷ್ಟ ಇಲ್ಲ. ದಟ್ಸ್ ವೈ ದಿಸ್ ಗೈ ವಿಲ್ ನಾಟ್ ಬೈಟ್ ಯು. ಓಕೆ, ದಟ್ಸ್ ಒನ್ ಥಿಂಗ್ ಅಬೌಟ್ ದೀಸ್ ಗೈಸ್. ಗೈಸ್ ಇಲ್ಲಿ ನೋಡ್ತಾ ಇದ್ದೀರಾ ಗೊತ್ತಾ, ಇದ್ರದ್ದು ಚೂಪಾಗಿದೆ. ಸೊ ದೀಸ್ ಆರ್ ಕಾಲ್ಡ್ ಸೂಡೋ ಸ್ಪೈನ್ಸ್. ನೋಡೋದಕ್ಕೆ ಮಾತ್ರ ಚೂಪಾಗಿದೆ, ಆದರೆ ತುಂಬಾ ಸಾಫ್ಟ್ ಆಗಿರುತ್ತೆ. ಮತ್ತೆ ಇದು ನಾವು ಮೇಲಿಂದ ಕೆಳಗೆ ಮುಟ್ಟಿದ್ರೆ ಓಕೆ, ಬಟ್ ಕೆಳಗಿಂದ ಮೇಲೆ ನಾವು ಹಿಂಗೆ ಸವಡಿದ್ರೆ ದಿಸ್ ಕ್ಯಾನ್ ಫಾಲೋ. ಬಟ್ ಈ ಒಂದು ಇಂಡಿವಿಜುವಲ್, ಇವನೊಬ್ಬನಲ್ಲಿ ಪ್ರತಿಯೊಂದು ಆರ್ಗನ್ ಫ್ರಮ್ ಹೆಡ್ ಅಂಟಿಲ್ ದ ಟೇಲ್ ಯಾವುದು ಮುರಿದೋಗಿಲ್ಲ. ಯಾಕಂದ್ರೆ ಟೇಲು ಈಸಿಯಾಗಿ ಮುರಿದೋಗುತ್ತೆ. ಚಾಟಿ ತರ ಯೂಸ್ ಮಾಡುತ್ತೆ ಹೊಡೆಯೋಕ್ಕೆ. ದೇ ವಿಲ್ ಯೂಸ್ ಇಟ್ ಲೈಕ್ ಅ ವೆಪ್ ಟು ಹಿಟ್. ಸೊ ಅವಾಗ ಏನಾಗುತ್ತೆ, ಕಟ್ ಆಗ್ಬಿಡೋದು, ಇಲ್ಲ ಹ್ಯಾಂಡಿಂಗ್ ಎಲ್ಲಿ ಬಾಲ ಹಿಡ್ಕೊಂಡು ಎಳಿತಾರೆ. ಸೊ ಆ ಟೈಮಲ್ಲಿ ಕಟ್ ಆಗ್ಬಿಡುತ್ತೆ ಯೂಶಲಿ. ಬಟ್ ಈ ಇಂಡಿವಿಜುವಲ್ ಅಲ್ಲಿ ದೇರ್ ಇಸ್ ನಥಿಂಗ್ ದಟ್ ಇಸ್ ಕಟ್. ಸೊ ಪೂರ್ತಿ ಕಂಪ್ಲೀಟ್ಲಿ ಗ್ರೋ ಆಗಿರೋಂಥ ಒಂದು ಇಂಡಿವಿಜುವಲ್ ಇಗ್ವಾನ. ಓಕೆ, ಬಟ್ ಇವನ್ನ ಐ ವಿಲ್ ಕೀಪ್ ಹಿಮ್ ಆನ್ ದ ಲಾಗ್ ಮೇಲೆ ಇಟ್ಟಿರ್ತೀನಿ. ಯಾಕಂದ್ರೆ ಅವ್ನು ಅಲ್ಲೇ ವೆರಿ ಕಂಫರ್ಟೇಬಲ್ ಆಗಿರ್ತಾನೆ. ಐ ಕೀಪ್ ಹಿಮ್ ದೇರ್. ಅವ್ನ ಪಕ್ಕದಲ್ಲಿ ನಿಂತ್ಕೊಂಡು ಯು ಕ್ಯಾನ್ ಟೇಕ್ ಪಿಕ್ಚರ್ಸ್. ದಟ್ ಈಸ್ ಒನ್ ಥಿಂಗ್. ಅಂಡ್ ಅದರ್ ಥಿಂಗ್, ಇನ್ನೊಂದು ಇಗ್ವಾನ ಇದೆ. ಹಿ ವಿಲ್ ಬಿ ವೆರಿ ಕಾಮ್. ಅದು ತುಂಬಾ ಓಡಾಡಲ್ಲ, ಮತ್ತೆ ಇದರ ತರ ಶಾರ್ಪ್ ಆಗಿರೋ ಕ್ಲಾಸ್ ಎಲ್ಲ ಇಲ್ಲ. ಚಿಕ್ಕ ಆನಿಮಲ್, ಇದು ಮರಿ ತರಾನೇ ಇರುತ್ತೆ. ದಟ್ ಒನ್ ಯು ಗೈಸ್ ಕ್ಯಾನ್ ಹೋಲ್ಡ್ ಹಿಮ್ ಆನ್ ಯುವರ್ ಶೋಲ್ಡರ್. ನಿಮ್ಮ ಶೋಲ್ಡರ್ ಮೇಲೆ ಇಟ್ಕೊಬೋದು. ಇವನ್ ಜೊತೆ ಪಿಕ್ಚರ್ ಬೇಕಂದ್ರೆ ಯು ಕ್ಯಾನ್ ಗೋ ದೇರ್ ಆನ್ ದ ಲಾಗ್ ಅಂಡ್ ಯು ಕ್ಯಾನ್ ಟೇಕ್ ಅ ಪಿಕ್ಚರ್ ವಿತ್ ಹಿಮ್ ಇನ್ ದ ಲಾಗ್. ಓಕೆ, ಶೋಲ್ಡರ್, ನಿಮ್ಮ ಶೋಲ್ಡರ್ ಮೇಲೆ ವೆರಿ ಕಂಫರ್ಟೇಬಲ್ ಆಗಿ ಕೂತ್ಕೊಂತಾರೆ. ಸೊ ಯೂಶಲಿ ಹೈಟ್ ಆಗಿರ್ಬೇಕು, ಹೈಟ್ ಆಗಿರೋ ಕಡೆ ಹೋಗ್ಕೊಳ್ಳಿ. ಸಸ್ಯಾಹಾರಿ ನಿಮ್ ಕೈ ಕೊಡಿ. Your next animal for interaction, and this animal you don't have to get scared. ದಯವಿಟ್ಟು ಭಯ ಪಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ this is a carpet python. ಹೆಬ್ಬಾವ್ ಜಾತಿಗೆ ಸೇರಿದ್ದು ಪೈಥನ್ ಫ್ಯಾಮಿಲಿ. ದಿಸ್ ಗೈಸ್ ಆರ್ ನಾನ್ ವೆನಮಸ್. ವಿಷ ಇರಲ್ಲ ಇದರಲ್ಲಿ. ಬಟ್ ಮೈಂಡ್ ಯು, ಹಲ್ಲುಗಳಿದೆಯಾ ಅಂತ ನೀವು ಯಾರಾದರೂ ಪ್ರಶ್ನೆ ಕೇಳಿದ್ರೆ ಎಸ್, 75 ಹಲ್ಲು ಮೇಲೆ, 75 ಹಲ್ಲು ಕೆಳಗಿದೆ. ಸೊ ದಟ್ ಈಸ್ 150 teeth. ನಾವ್ ಯಾರು ಹಲ್ ಕಿತ್ತಿಲ್ಲ, ಹಮ್ ನಿಕಾಲೆ ಲೇ दांत को. And yes, this guy will be for interaction. We are eating our food because rat snake's main diet very illegal. The rat snake ಇಲಿ ಕಾಣಿಸಿದ ತಕ್ಷಣ ಹೋಗಿ ಕಚ್ಕೊಂಡು ತಿನ್ನಲ್ಲ. ಇಲಿಗಳು ಮನೆಗೆ ನುಗ್ಗಿ ಅವ್ರ ಬಿಲ್ಲ ಒಳಗಡೆ ಹೋಗಿ ಇಲಿಗಲ್ ಪಾಪ್ಯುಲೇಷನ್ ಸ್ಟಾಪ್ ಮಾಡೋದು rat snakes. So snakes are really important for us. Don't put fear in your kids
ನಿಮ್ಮ ಮಕ್ಕಳಲ್ಲಿ ಅಯ್ಯೋ ಹಾವದು ಭಯ ಪಡಿಸ್ಬೇಡಿ, ಬಟ್ ವಾರ್ನ್ ದೆಮ್, ಟೆಲ್ ದೆಮ್ ದಟ್ ಸ್ನೇಕ್ಸ್ ಆರ್ ಡೇಂಜರಸ್, ದೇ ಕ್ಯಾನ್ ಇವನ್ ಟೇಕ್ ಯುವರ್ ಲೈಫ್, ಬಟ್ ಡೋಂಟ್ ಪುಟ್ ಫಿಯರ್ ಇನ್ ದೆಮ್. ಓಕೆ, के पर आया नहीं आया. ओ कुकी वा स्टेप अप कुकी स्टेप अप. ಮಾತಾಡುತ್ತೆ ಹೌದು ಸರ್, ಒಂದು ಕೆಟ್ಟ ಮಾತು ಮಾತಾಡುತ್ತೆ, ಇನ್ನೇನೋ ಮಾತಾಡುತ್ತೆ. ಇರೋದು ಫೋಟೋ ಮಾತಾಡಿಸ್ಬೇಕು. ಏನ್ಸು ವಾಟ್ಸಾಪ್ ಏನ್ಸು ವಾಟ್ಸಾಪ್ ಸಿಮಹನ್ ಸ್ನೇಹಿತರೆ, ನೀವು ಬರ್ಡ್ಸ್ ಆಫ್ ಪ್ಯಾರಡೈಸ್ಗೆ ಬರಬೇಕಂದ್ರೆ ನೀವು ಆನ್ಲೈನಲ್ಲಿ ಟಿಕೆಟ್ ಬುಕ್ ಮಾಡ್ಕೊಂಡು ಬರಬೇಕು ಸ್ನೇಹಿತರೆ. ಇಲ್ಲ ಅಂದರೆ ನೀವು ಡೈರೆಕ್ಟಾಗಿ ಇಲ್ಲಿಗೆ ಬಂದರೆ ಅವರೇ ನಿಮಗೆ ಟಿಕೆಟ್ ಬುಕ್ ಮಾಡ್ತಾರೆ ಆನ್ಲೈನಲ್ಲಿ. ಆಮೇಲೆ ನೀವು ಸೆಷನ್ಸ್ನ ಅಟೆಂಡ್ ಮಾಡ್ಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ, ಇನ್ಫಾರ್ಮೇಟಿವ್ ಇತ್ತು ಅಂತ ನಾನು ಅನ್ಕೋತೀನಿ ಸ್ನೇಹಿತರೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತ್ರ ಸ್ನೇಹಿತರೆ.